ಇಪ್ಪತ್ತೊಂದನೆಯ ನುಡಿ. ಇನ ಶಶಂಕಾದಿಗಳೆ ಲಕ್ಷ್ಮೀ ವನಿತೆಯರಸನ ದ್ವಾರಪಾಲಕರೆನಿಸುತ್ತಿಪ್ಪರು ಮನದ ವೃತ್ತಿಗಳೇ ಪದಾತಿಗಳು ಅನುಭವಿಪ ವಿಷಯಂಗಳೇ ಪಟ್ಟಣಕ್ಕೆ ಬಪ್ಪ ಪಸಾರಗಳು ಜೀವನೇ ಸುವರ್ತಕ ಕಪ್ಪಗಳ ಕೈ ಕೊಂಬ ಹರಿತಾನು. ಈ ಸಾಧನ ಶರೀರ, ಈ ನಮ್ಮ ದೇಹ ಅಂತ ತಿಳಿದುಕೊಂಡು ಅಲಂಕಾರ ಮಾಡಿಕೊಳ್ಳುವಂತಹ ಈ ಕಾಯ, ಇದು ಭಗವಂತನ ಪಟ್ಟಣ. ಹಿಂದೆ ಎರಡು ನುಡಿಗಳಲ್ಲಿ ಅದರ ಪರಿಚಯವನ್ನು ಮಾಡಿಸಿದಂತೆ ಈ ಮುಂದಿನ ನುಡಿಯಲ್ಲೂ ಕೂಡ ಅದರ ಪರಿಚಯವನ್ನು ಮಾಡಿಸ್ತಾರೆ. ಆ ರಾಜನ ಅರಮನೆಗೆ ದ್ವಾರಪಾಲಕರು ಇರ್ತಾರೆ. ಆ ದ್ವಾರಪಾಲಕರ ಹಾಗೆ ಇಲ್ಲಿರುವಂತಹ ದ್ವಾರಪಾಲಕರು ಯಾರು? ಇನ ಶಶಂಕಾದಿಗಳು, ಸೂರ್ಯ ಮತ್ತು ಚಂದ್ರ. ಶಶಾಂಕ, ಶಶ ಮೊಲ, ಆ ಮೊಲದ ಅಂಕ ಚಿಹ್ನೆ ಉಳ್ಳವನು, ಅದಕ್ಕಾಗಿ ಚಂದ್ರ ಶಶಾಂಕ. ನಮ್ಮ ಬಲಗಣ್ಣಿನಲ್ಲಿ ಸೂರ್ಯ, ಎಡಗಣ್ಣಿನಲ್ಲಿ ಚಂದ್ರ ಇದ್ದಾರೆ, ಅವರು ದ್ವಾರಪಾಲಕರಾಗಿದ್ದಾರೆ. ಇಲ್ಲಿ ಎರಡನ್ನು ಮಾತ್ರ ಸೂಚನೆ ಮಾಡಿದ್ದಾರೆ. ನಾವು ಉಳಿದನ್ನು ಕೂಡ ಇನ ಶಶಂಕಾದಿಗಳೇ ಆದಿ ಅನ್ನುವಂತಹ ಶಬ್ದದಿಂದ ಉಳಿದ ಆ ಇಂದ್ರಿಯಗಳಿಗೆ ಇರುವಂತಹ ಅಭಿಮಾನಿಗಳಾದ ದೇವತೆಗಳನ್ನು ಸ್ವೀಕಾರ ಮಾಡಬೇಕು. ಹಾಗೇನೆ ನಮ್ಮ ಈ ಒಂದು ದೇಹ ಎಂಬಂತಹ ಅರಮನೆಯಲ್ಲಿ, ಪಟ್ಟಣದಲ್ಲಿ ಅನೇಕ ಜನ ಪದಾತಿಗಳು, ಸೈನಿಕರು ಬೇಕು. ಆ ಸೈನಿಕರು ಯಾರು? ಅವರೇ ಮನದ ವೃತ್ತಿಗಳು. ನಮ್ಮ ಮನಸ್ಸಿನಲ್ಲಿ ಇರುವಂತಹ ಅನೇಕ ತರಹದ ವೃತ್ತಿಗಳು, ವಿಚಾರಗಳು ಏನುಂಟೋ ಅದೇ ಇಲ್ಲಿ ಓಡಾಡುವಂತಹ ಅನೇಕ ಪದಾತಿಗಳು, ಸೈನಿಕರು. ಜೊತೆಗೆ ಅರಮನೆ ಅಂದ ಮೇಲೆ ಸಾಕಷ್ಟು ಜನ ಬರ್ತಾರೆ, ಹೋಗ್ತಾರೆ. ಅಷ್ಟೇ ಅಲ್ಲ, ರಾಜನ ಹತ್ತಿರ, ಅಧಿಕಾರಿಗಳ ಹತ್ತಿರ ನಾವು ಹೋಗಬೇಕಾದಾಗ ಖಾಲಿ ಕೈಯಿಂದ ಹೋಗೋದಿಲ್ಲ. ಗೌರವಕ್ಕೋಸ್ಕರವಾಗಿ ಏನಾದರೂ ಕೆಲವೊಂದನ್ನು ಕೊಡಬೇಕು ಅನ್ನುವ ಶಾಸ್ತ್ರ ನಿಯಮವೂ ಉಂಟು. ಕೆಲವೊಮ್ಮೆ ಅನಿವಾರ್ಯ ಪರಿಸ್ಥಿತಿಯಲ್ಲಿ ನಮ್ಮ ಕಾರ್ಯ ಆಗಬೇಕು ಅನ್ನೋದಕ್ಕಾಗಿ ಶಾಸ್ತ್ರದ ನಿಯಮ ಇಲ್ಲದೇ ಕೆಲವು ಪದಾರ್ಥಗಳನ್ನು ಕೊಡೋದು ಉಂಟು. ಒಟ್ಟಾರೆ ಹೋಗಬೇಕಾದಾಗ ಖಾಲಿ ಕೈಯಿಂದ ಹೋಗೋದಿಲ್ಲ. ಹಾಗೇನೆ ಈ ರಾಜನ ಅರಮನೆಯಲ್ಲಿ ಇರುವಂತಹ ಭಗವಂತನೆಂಬಂತಹ ರಾಜನಿಗೆ, ಈ ದೇಹ ಎಂಬಂತಹ ಪಟ್ಟಣಕ್ಕೆ ಅನೇಕ ತರಹದ ವ್ಯಾಪಾರಿಗಳು ಬರ್ತಾರೆ, ಹೋಗ್ತಾರೆ. ಇಲ್ಲಿ ಸಾಕಷ್ಟು ಜನ ಪದಾರ್ಥಗಳನ್ನು ಕೊಡ್ತಾರೆ. ಯಾವುದದು? ಅನುಭವಿಪ ವಿಷಯಗಳು. ನಾವು ಅನುಭವಿಸುವಂತಹ, ಅದು ಕಣ್ಣಿನಿಂದ ಇರಬಹುದು, ಕಿವಿನೋ ಮೂಗೋ, ಯಾವುದೇ ಇಂದ್ರಿಯ ಇರಲಿ, ಯಾವುದೇ ಇಂದ್ರಿಯದಿಂದ ಅನುಭವಿಸುವಂತಹ ವಿಷಯಗಳೇನುಂಟೋ ಆ ಎಲ್ಲ ವಿಷಯಗಳೇ ಪಟ್ಟಣಕ್ಕೆ ಬಪ್ಪ ಪಸಾರಗಳು. ಈ ಭಗವಂತನ ಪಟ್ಟಣಕ್ಕೆ ಬರುವಂತಹ ಸರಕು ಪದಾರ್ಥಗಳು. ಅರಮನೆಗೆ ಹೇಗೆ ಎಲ್ಲ ದಿಗ್ದೇಶಗಳಿಂದ ಪದಾರ್ಥಗಳು ರಾಜನಿಗೆ ಬಂದು ಮುಟ್ಟತ್ತೆ, ಹಾಗೇನೆ ಇಲ್ಲಿ ಬೇಕಾದಂತಹ ಅನೇಕ ಪದಾರ್ಥಗಳನ್ನು ನಾವು ಸ್ವೀಕಾರ ಮಾಡ್ತೇವಲ್ಲ, ಅದನ್ನು ದೇವರಿಗೆ ನಾವು ಸರಕು ಪದಾರ್ಥ ಅಂತ ಸಮರ್ಪಣೆಯನ್ನು ಮಾಡೋಣ. ಆ ಅರಮನೆಯ ಸುತ್ತಲೂ ಅನೇಕ ತರಹದ ಪದಾರ್ಥಗಳು ಬಂದಾಗ ಅದನ್ನು ಸ್ವೀಕಾರ ಮಾಡೋದಕ್ಕಾಗಿ ಒಬ್ಬನೇ ಇರ್ತಾನೆ. ಆ ಜೀವನೇ ಸುವರ್ತಕ, ಆ ಜೀವನೇ ಅದೆಲ್ಲವನ್ನು ತೆಗೆದುಕೊಳ್ಳುವಂತಹ ಒಬ್ಬ ವ್ಯಾಪಾರಿ. ಈ ಎಲ್ಲ ತರಹದ ವ್ಯಾಪಾರವನ್ನು ನಿಯಮನ ಮಾಡಿ, ವ್ಯವಸ್ಥೆ ಮಾಡಿ, ಅದಕ್ಕೆ ಬೇಕಾದಂತಹ ಎಲ್ಲ ತರಹದ ಸೂಚನೆಗಳನ್ನು ಕೊಡುವ, ಟ್ಯಾಕ್ಸನ್ನು ತೆಗೆದುಕೊಳ್ಳುವಂತಹ ಒಬ್ಬ ಟ್ಯಾಕ್ಸ್ ಆಫೀಸರ್, ಅಧಿಕಾರಿ ಇರ್ತಾನೆ. ಆ ಅಧಿಕಾರಿ ಯಾರು? ಕಪ್ಪಗಳ ಕೈ ಕೊಂಬ ಹರಿತಾನು. ಕಪ್ಪ ಅಂದರೆ ಟ್ಯಾಕ್ಸ್, ಕರ. ಆ ಟ್ಯಾಕ್ಸನ್ನು ಅದನ್ನು ಸ್ವೀಕಾರವನ್ನು ಮಾಡ್ತಾನೆ. ಇದರ ಮೂಲಕವಾಗಿ ಶ್ರೀಮದಾಚಾರ್ಯರ ಮತ್ತೊಂದು ಮಹತ್ವದ ಪ್ರಮೇಯವನ್ನು, ಸಿದ್ಧಾಂತವನ್ನು, ಸಾಮಾಜಿಕ ಕಳಕಳೆಯನ್ನು ನಾವು ತಿಳಿದುಕೊಳ್ಳಬೇಕು. ಶ್ರೀಮದಾಚಾರ್ಯ ಹೇಳ್ತಾರೆ, ಭಗವಂತನ ಅನುಗ್ರಹ ಆಗಬೇಕು ಅಂತಾದರೆ, ಭಗವಂತ ನಮ್ಮ ಮೇಲೆ ವಿಶೇಷವಾದ ಕರುಣೆಯನ್ನು ತೋರಿಸಬೇಕು ಅಂತಾದರೆ, ಎಲ್ಲ ತರಹದ ಜನರಿಗೂ ಕೂಡ, ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಕಷ್ಟ ಇದೆ. ಹೀಗಾಗಿ ಯಾವುದೇ ಜಾತಿ, ಯಾವುದೇ ಧರ್ಮ, ಯಾವುದೇ ವ್ಯಕ್ತಿ ಇರಲಿ, ಅವನು ಸಜ್ಜನ ಆಗಿದ್ದರೆ, ಸಾತ್ವಿಕನಾಗಿದ್ದರೆ, ಭಗವಂತನ ಮೇಲೆ ಕಿಂಚಿತ್ ಭಕ್ತಿ ಇದ್ದರೆ, ಅವಶ್ಯವಾಗಿ ಅವರಿಗೆ ಬೇಕಾದ ಯೋಗ್ಯವಾದ ಸಹಾಯವನ್ನು ಮಾಡಲೇಬೇಕು. ಆ ರೀತಿಯಾಗಿ ಸೇವೆಯನ್ನು, ಸಹಾಯವನ್ನು ಮಾಡಿದಾಗಲೇ ಭಗವಂತ ಪ್ರೀತನಾಗ್ತಾನಂತೆ. ಆ ಅನೇಕ ಜನರಿಗೆ ನಾವು ಮಾಡುವಂಥ ಸೇವೆ, ಸಹಾಯ, ಇದು
ದೇವರಿಗೆ ನಾವು ಸಮರ್ಪಣೆ ಮಾಡುವಂತಹ ಟ್ಯಾಕ್ಸ್ ಕರ ಅಂತ ತಿಳಿಸಿಕೊಡುತ್ತಾರೆ. ಹೀಗೆ ಆ ಭಗವಂತನಿಗೆ ಬೇಕಾಗುವಂತಹ ಟ್ಯಾಕ್ಸನ್ನು, ಭಗವಂತನಿಂದ ನಾವು ಪಡೆಯಬೇಕಾದಂತಹ ಅನುಗ್ರಹವನ್ನು ಇಲ್ಲಿ ನೆನಪಿಸಿಕೊಡುತ್ತಾರೆ ದಾಸರು. 22ನೆಯ ನುಡಿ. ಕುರುಪರಾಕ್ರಮ ನರ ಮನೆಗೆ ದಶಕರಣಗಳು ಕನ್ನಡಿಯ ಸಾಲುಗಳ ರವಿದೂರನ ಸದ್ವಿಹಾರಕ್ಕೆ ಚಿತ್ತಮಂಟಪವು ಮರಳಿ ಬಿಡುವ ಶ್ವಾಸಗಳು ಚಾಮರ ವಿಲಾಸಿನಿ ಬುದ್ಧಿ ದಾಮೋದರಗೆ ಸಾಷ್ಟಾಂಗ ಪ್ರಣಾಮಗಳೇ ಸುಶಯನಗಳು. ಭಗವಂತನ ಪಟ್ಟಣವನ್ನು, ಅರಮನೆಯನ್ನು ಈ ದೇಹದ ರೂಪದಲ್ಲಿ ಚಿಂತನೆಯನ್ನು ಮಾಡಬೇಕು ಅಂತ ತಿಳಿಸಿಕೊಡುತ್ತಾರೆ. ಇಂತಹ ಸಣ್ಣದಾದ ದೇಹವನ್ನು ತೆಗೆದುಕೊಂಡು ಇದ್ದಾನೆ ಭಗವಂತ ಅಂತ ತಿಳಿಯಬೇಡಿ. ವಾಸ್ತವಿಕವಾಗಿ ಭಗವಂತ ಊರು ಪರಾಕ್ರಮ, ಇಡೀ ಸಮಗ್ರವಾದಂತಹ ಬ್ರಹ್ಮಾಂಡವನ್ನೇ ತನ್ನ ಒಂದು ಕೂದಲು ಬೆಳೆಯುವಂತಹ ಆ ರೋಮಕೂಪದಲ್ಲಿ ಮುಚ್ಚಿಟ್ಟಂತಹ ದೊಡ್ಡದಾದ ಪರಾಕ್ರಮ ಉಂಟು ಭಗವಂತನಿಗೆ. ಆದರೂ ನಮ್ಮ ಮೇಲೆ ಅನುಗ್ರಹ ಮಾಡುವುದಕ್ಕಾಗಿ ಅತೀ ಸಾಮಾನ್ಯರಾದ ಅಲ್ಪರಾದ ನಮ್ಮ ಈ ದೇಹದಲ್ಲೂ ದೇವರು ಇರಲು ಸಿದ್ಧನಿದ್ದಾನೇ ಇದ್ದಾನೆ. ಅದನ್ನು ಚಿಂತನೆ ಮಾಡಿದರೆ ನಮಗೆ ಪುಣ್ಯ ಉಂಟು. ಇವತ್ತು ದೊಡ್ಡ ದೊಡ್ಡ ರಿಚ್ ಫ್ಯಾಮಿಲಿ ನೋಡ್ತೇವೆ, ಶ್ರೀಮಂತರ ಮನೆಯಲ್ಲಿ ಎಲ್ಲಿ ನೋಡಿದರಲ್ಲಿ ಗ್ಲಾಸ್ ಹೌಸು, ಎಲ್ಲಿ ನೋಡಿದರಲ್ಲಿ ಬಹಳ ಸುಂದರವಾದ ಎತ್ತರವಾದ ಕನ್ನಡಿಗಳು. ಹಾಗೇನೆ ಈ ನಮ್ಮ ಭಗವಂತನ ಅರಮನೆಗೆ ಅರ್ಥಾತ್ ನಮ್ಮ ದೇಹಕ್ಕೆ ಅನೇಕ ತರಹದ ಕನ್ನಡಿಗಳ ಸಾಲು ಸಾಲಾಗಿ ನಿಂತಿದೆ. ಅವೇ ದಶಕರಣಗಳು, 10 ಇಂದ್ರಿಯಗಳೇ ಕನ್ನಡಿಯ ಸಾಲುಗಳು. ಹೇಗೆ ಕನ್ನಡಿ ಏನಿದೆ ಅದನ್ನು ತೋರಿಸುತ್ತೆ, ಹಾಗೆ ಇಂದ್ರಿಯಗಳು ನಮ್ಮ ಒಳಗಿರುವ ಸ್ವರೂಪ ಯೋಗ್ಯತೆ ಏನುಂಟು ಅದಕ್ಕೆ ತಕ್ಕದಾದ ವ್ಯವಹಾರವನ್ನು ವ್ಯಾಪಾರವನ್ನು ಮಾಡಿ ತೋರಿಸ್ತದೆ. ಅಂತಹ ಪರಮಾತ್ಮ ಈ ದೇಹದಲ್ಲಿ ಬಂದು ಇದ್ದಾನೆ, ಇದೇ ದೇಹದಲ್ಲಿ ಜೀವನೂ ಇದ್ದಾನೆ. ಆದರೆ ಜೀವ ಇರೋದು ತನ್ನ ಪ್ರಾರಬ್ಧ ಕರ್ಮದಿಂದ, ತನ್ನ ಜನ್ಮಾಂತರದ ಕರ್ಮದಿಂದಾಗಿ ಈ ದೇಹದಲ್ಲಿ ಬಂಧಿತನಾಗಿದ್ದಾನೆ. ಅವನ ಬಂಧನವನ್ನು ಕಳೆದುಕೊಂಡು ಮೋಕ್ಷವನ್ನು ಹೊಂದಬೇಕು. ಜೀವನ ಹಾಗೆ ಇವನು ಯಾವುದೋ ಕರ್ಮದ ಪ್ರಾರಬ್ಧದಿಂದ ಬಂದಿದ್ದಾನೆ ಅಂತ ತಿಳಿಯಬೇಡಿ. ಅವನು ಅರವಿದೂರ, ಅವನಿಗೆ ಯಾವ ತರಹದ ದೋಷಗಳು ಪ್ರಕೃತಿಯ ಸಂಬಂಧವೂ ಅವನಿಗಿಲ್ಲ. ಅಂತಹ ಭಗವಂತ ಅಖಿಲಾಂಡ ಬ್ರಹ್ಮಾಂಡ ನಾಯಕ, ಅವನು ನಮ್ಮಲ್ಲಿ ಬಂದು ವಿಹಾರವನ್ನು ಮಾಡ್ತಾನೆ. ಆ ವಿಹಾರ ಮಾಡೋದಕ್ಕಾಗಿ ಒಂದು ಮಂಟಪ ಬೇಕು, ಅದೇ ನಮ್ಮ ಚಿತ್ತ, ನಮ್ಮ ಮನಸ್ಸು. ಆ ಭಗವಂತನೆಂಬಂತಹ ರಾಜ ಬಂದು ಸಿಂಹಾಸನದಲ್ಲಿ ಕುಳಿತು ಅದ್ಭುತವಾದ ರೀತಿಯಲ್ಲಿ ವಿಹಾರವನ್ನು ಮಾಡಬೇಕಾದಾಗ ಅವನಿಗೆ ಅಕ್ಕಪಕ್ಕ ಅನೇಕ ತರಹ ಛತ್ರ ಚಾಮರ ಇತ್ಯಾದಿ ಸೇವೆಗಳನ್ನು ಮಾಡುತ್ತಾ ಇರ್ತಾರೆ. ಹಾಗೆ ಇಲ್ಲಿ ಮಾಡುವಂತಹ ಚಾಮರ ಸೇವೆ ಯಾವುದದು? ಮರಳಿ ಬಿಡುವ ಶ್ವಾಸಗಳು. ನಾವೇನು ಉಸಿರಾಟವನ್ನು ಮಾಡ್ತಾ ಇದ್ದೇವೆ, ಆ ಉಸಿರಾಟ ಆ ಶ್ವಾಸೋಚ್ಛ್ವಾಸಗಳೇ ಒಳಗಿರುವ ಭಗವಂತನಿಗೆ ಅದು ಚಾಮರ ಸೇವೆಯಂತೆ. ಅದರರ್ಥ ನಾವು ಉಸಿರಾಟ ಮಾಡೋರಲ್ಲ, ನಮಗೆ ಆ ಶಕ್ತಿ ಸ್ವತಂತ್ರ ಇಲ್ಲ, ಸ್ವತಂತ್ರವಾಗಿ ದೇವರಿಗೊಂದೇ ಇರೋದು. ಆ ಉಸಿರಾಟವು ನಮಗೆ ಗೊತ್ತಿಲ್ಲ, ಗೊತ್ತಾಗೋದೂ ಇಲ್ಲ. ಪರಮಾತ್ಮ ವಾಯುದೇವರ ಮೂಲಕವಾಗಿ ಅದನ್ನು ಮಾಡಿಸ್ತಾ ಇದ್ದಾನೆ. ಹಾಗಾದರೆ ವಾಯುದೇವರು ನಮ್ಮೊಳಗೆ ನಡೆಸುವ ಉಸಿರಾಟವನ್ನು ಅದು ದೇವರಿಗೆ ನಾನು ಚಾಮರ ಸೇವೆ ಮಾಡ್ತೇನೆ ಅಂತ ವಾಯುದೇವರು ಚಿಂತನೆ ಮಾಡ್ತಾರೆ, ನಮಗೆಲ್ಲ ಅದು ಬರೋದೇ ಇಲ್ಲ. ಹಾಗೇನೆ ಆ ರಾಜ ಸಿಂಹಾಸನದಲ್ಲಿ ಕುಳಿತಾಗ ಅನೇಕ ಜನ ನರ್ತಿಕೆಯರು ಬಂದು ತಮ್ಮ ಕಲಾ ಪ್ರದರ್ಶನವನ್ನು ಮಾಡಿ ರಾಜನಿಗೆ ಸಂತೋಷವನ್ನು ಪಡಿಸ್ತಾರೆ. ಅದೇ ರೀತಿಯಾಗಿ ನಮಗೆ ಬೇಕಾದಂತಹ ಸಂತೋಷವನ್ನು ಕೊಡುವ ಅನೇಕ ತರಹದ ಕಲೆಗಳನ್ನು ಹೊರಗೆ ಹಾಕಿ ಅದನ್ನು ಬೆಳೆಸುವಂತಹ ಒಂದು ಉತ್ತಮವಾದ ನರ್ತಕಿ ಇದ್ದಾಳೆ, ಅವಳೇ ಬುದ್ಧಿ. ಆ ಬುದ್ಧಿ ಕ್ಷಣ ಕ್ಷಣಕ್ಕೆ ಕುಣಿತಾ ಇರುತ್ತೆ. ಅದರ ಅರ್ಥ ಮಾಡಿಕೊಳ್ಳಬೇಕು, ದೇವರು ಕೊಟ್ಟ ಈ ಬುದ್ಧಿ ದೇವರ ಸಂತೋಷಕ್ಕಾಗಿ ಇದೆ. ದೇವರು ಕೊಡುವ ಈ ಬುದ್ಧಿ ಹೊಸ ಹೊಸೆಯ ಕಲೆಯನ್ನು ಪಡೆದು ಅದನ್ನು ಸಮರ್ಪಣೆ ಮಾಡೋದಕ್ಕಾಗಿ ಇದೆ. ತುಂಬ ಜನ ನನಗೆ ಬುದ್ಧಿನೇ ಇಲ್ಲ ಅಂತ ತಮಗೆ ತಾವೇ ವಂಚನೆ ಮಾಡಿಕೊಳ್ಳೋರಿದ್ದೇವೆ. ಬುದ್ಧಿ ಇದೆ ಅಂತ ತಿಳಿದವರು ಅದರ ಬಳಕೆಯನ್ನು ಅದರ ಉಪಯೋಗವನ್ನು ಇನ್ಯಾವುದಕ್ಕೋ ಮಾಡಿಕೊಳ್ತಾ ಇದ್ದೇವೆ. ದೇವರು ನಮಗೆ ಕೊಟ್ಟಿಲ್ಲ ಅಂತನ್ನುವ ಬೇಸರವೂ ಬೇಡ, ನಮಗೆಲ್ಲರಿಗೂ ದೇವರು ಬುದ್ಧಿ ಕೊಟ್ಟಾನೆ.
ಆ ಬುದ್ಧಿ ಕೊಟ್ಟಾನೆ ಅನ್ನುವ ಎಚ್ಚರದ ಜೊತೆಗೆ ಕೊಟ್ಟ ಬುದ್ಧಿ ದೇವರ ಸಂತೋಷಕ್ಕಾಗಿ ಹೊಸ ಹೊಸ ವಿಚಾರಗಳನ್ನು ತಿಳಿದು ಆ ಬುದ್ಧಿಯ ಕಾರ್ಯಗಳನ್ನು ಮಾಡಬೇಕು. ಅದನ್ನು ನಾವು ಚಿಂತನೆಯನ್ನು ಮಾಡೋಣ. ಅಂತಹ ಭಗವಂತನಿಗೆ ಸಾಷ್ಟಾಂಗ ಪ್ರಣಾಮಗಳೇ ಸುಶಯನಗಳು. ಆ ಭಗವಂತನಿಗೆ ನಮಸ್ಕಾರವನ್ನು ಪ್ರತಿ ಕ್ಷಣದಲ್ಲೂ ಮಾಡಬೇಕು. ನಮಗಾಗೋದಿಲ್ಲ. ಹಾಗಾದರೆ ಮಲಗಿದ್ದು ನಿದ್ರೆಗಾಗಿ ಅನ್ಕೊಂಡಿದ್ದೇವೆ ಅಲ್ಲ, ಮಲಗಿದಾಗಲೂ ನಾನು ದೇವರಿಗೆ ನಮಸ್ಕಾರ ಮಾಡ್ತೇನೆ ಅಂತ ಚಿಂತನೆ ಮಾಡೋಣ. ಇದನ್ನು ದುರುಪಯೋಗ ಮಾಡಿಕೊಳ್ಳುವ ಪ್ರಸಂಗ ಉಂಟು. ದಯಮಾಡಿ ಹಾಗೆ ಮಾಡೋದು ಬೇಡ. ಜ್ಞಾನಿಗಳು ಮಲಗಿದರೂ ಅದನ್ನು ನಮಸ್ಕಾರ ಅಂತಾರೆ. ನಮ್ಮ ಪರಿಸ್ಥಿತಿ ನಮಸ್ಕಾರ ಮಾಡಿದರೂ ಮಲಗಿದ್ದೇ ಆಗಿರುತ್ತೆ. ಅದಕ್ಕಾಗಿ ಸರಿಯಾದ ಅನುಸಂಧಾನ, ಶಾಸ್ತ್ರೋಕ್ತವಾದ ವಿಚಾರ, ನಮ್ಮ ನಮ್ಮ ಯೋಗ್ಯತೆಗೆ ತಕ್ಕದಾದಂತಹ ರೀತಿಯಲ್ಲಿ ಆಚಾರ ವಿಚಾರಗಳನ್ನು ಮಾಡಬೇಕು. ಅದನ್ನು ತಿಳಿಸಿಕೊಡ್ತಾರೆ ದಾಸರು. 23ನೆಯ ನುಡಿ. ಮಾ ರಮಣನರ ಮನೆಗೆ ಸುಮಹ ದ್ವಾರವೆನಿಸುವ ವದನ ಕೊಪ್ಪುವ ತೋರಣ ಶ್ಮಶ್ರುಗಳು ಕೇಶಗಳೆ ಪತಾಕೆಗಳು ಊರಿನಡೆವಂಗ್ರಿಗಳು ಜಂಗೆಗಳು ಊರು ಮಧ್ಯೋದರ ಶಿರಗಳ ಅಗಾರ ದುಪ್ಪರಿಗೆಗಳು ಕೋಶಗಳ ಐದು ಕೋಣೆಗಳು. ರಾಜರಾಜೇಶ್ವರನಾದ ಆ ಮಾ ರಮಣನ ಲಕ್ಷ್ಮೀಪತಿಯಾದ ಪರಮಾತ್ಮನ ದಿವ್ಯವಾದಂತಹ ಅರಮನೆಯಂತೆ ಇರುವ ಈ ನಮ್ಮ ಸಾಧನ ಶರೀರ, ಅದನ್ನು ಭಗವಂತನಿಗೆ ಸಮರ್ಪಣೆಯನ್ನು ಮಾಡ್ತಾ ಇದ್ದೇವೆ. ಆ ಅರಮನೆಯಲ್ಲಿ ಇರುವಂತಹ ಎಲ್ಲ ತರಹದ ಸೊಬಗು ವೈಭವ ಪ್ರತಿಯೊಂದು ಕೂಡ ಈ ದೇಹದಲ್ಲಿ ನಮಗೆ ಚಿಂತನೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ ದಾಸರು. ಯಾವುದೇ ಒಂದು ಸುಂದರವಾದ ಅರಮನೆ, ಆ ಅರಮನೆ ಇದು ದೇವರ ಮನೆಯಾಗಬೇಕು. ಅದಕ್ಕಾಗಿ ಉತ್ತಮವಾದ ಎತ್ತರವಾದ ಒಂದು ಮಹಾದ್ವಾರ ಇರಬೇಕು. ಆ ಮಹಾದ್ವಾರವೇ ವದನ ಬಾಯಿ. ಅಂದರೆ ನಮ್ಮ ಬಾಯಿ ಒಳಗೆ ಯಾವಾಗಲೂ ಶುದ್ಧವಾದ ಆಹಾರ, ಶುದ್ಧವಾದ ಮಾತುಗಳು ಬರಬೇಕು. ಅಂದರೆ ಅದು ದೇವರ ಮನೆಯಾಗತ್ತೆ. ಆ ದೇವರ ಮನೆಯಲ್ಲಿ ಹೇಗೆ ನಾವು ಹೊಲಸು ಪದಾರ್ಥಗಳನ್ನು ಹಾಕೋದಿಲ್ಲ, ಹಾಗೇ ನೈವೇದ್ಯ ಆಗದೇ ಇರುವುದನ್ನು, ನಿಷಿದ್ಧವಾದದ್ದನ್ನು, ಇನ್ನೊಬ್ಬರ ಮನಸ್ಸಿಗೆ ನೋವಾಗುವ ಮಾತುಗಳನ್ನು ನಮ್ಮ ಬಾಯಲ್ಲಿ ಬಂದದ್ದಾದರೆ ಅದು ದೇವರ ಮನೆ ನಾವು ಹಾಳು ಮಾಡಿದಂತೆ, ಅದನ್ನು ಹೊಲಸು ಮಾಡಿದಂತೆ. ಆ ರೀತಿಯಾಗಿ ಭಗವಂತನ ಅರಮನೆಗೆ ಇದೊಂದು ದೊಡ್ಡದಾದ ದ್ವಾರ. ಜೊತೆಗೆ ಹೇಗೆ ಮನೆಗೆ ಸೌಂದರ್ಯ ಹೆಚ್ಚುವುದರ ಜೊತೆಯಲ್ಲಿ ಅದರಲ್ಲಿ ಉತ್ತಮವಾದ ಸನ್ನಿಧಾನವೂ ಹೆಚ್ಚಬೇಕು. ಆ ಕಾರಣಕ್ಕಾಗಿ ನಿತ್ಯದಲ್ಲಿಯೂ ಕೂಡ ಆ ಮನೆಗೆ ಒಂದು ತೋರಣ ಇರಬೇಕು. ವಿಶೇಷವಾಗಿ ಹಬ್ಬ ಹರಿದಿನಗಳಲ್ಲಾದರೂ ಕೂಡ ನಾವು ತೋರಣ ಕಟ್ಟುವ ಪದ್ಧತಿಯನ್ನು ಇಂದು ಉಳಿಸಿಕೊಂಡಿದ್ದೇವೆ. ಆ ಭಗವಂತ ಸ್ವಾಭಾವಿಕವಾಗಿ ನಮಗೊಂದು ತೋರಣದ ಚಿಂತನೆಯನ್ನು ಮಾಡಿಸಿಕೊಡ್ತಾನೆ. ಶ್ಮಶ್ರು ಮೀಸೆಗಳೇನುಂಟೋ ಆ ಮೀಸೆಗಳೇ ಅದು ತೋರಣ ಅಂತ ಚಿಂತನೆಯನ್ನು ಮಾಡಬೇಕು ಪುರುಷರು. ಇದರಿಂದ ಇನ್ನೊಂದು ಸೂಚನೆಯನ್ನು ಕೊಡುತ್ತಾರೆ. ಶಾಸ್ತ್ರ ವಿಹಿತವಾದ ಪ್ರಸಂಗದಲ್ಲಿ ಮಾತ್ರ ಮೀಸೆಯನ್ನು ತೆಗೆಯಬೇಕೇ ಹೊರತು ಕೇವಲ ಸೌಂದರ್ಯವನ್ನು ತಲೆಯಲ್ಲಿಟ್ಟುಕೊಂಡು ಯಾವುದೋ ಒಬ್ಬ ಸಿನಿಮಾ ಹೀರೋವನ್ನು ಆದರ್ಶವಾಗಿಟ್ಟುಕೊಂಡು ಶಾಸ್ತ್ರ ಹೇಳದ ಸಂದರ್ಭದಲ್ಲಿ ಮೀಸೆಯನ್ನು ತೆಗೆಯೋದಾದರೆ ಅದು ತೋರಣವನ್ನೇ ಕತ್ತರಿಸಿದ ಹಾಗೆ. ಹೀಗೆ ಅದರ ಚಿಂತನೆಯನ್ನು ನಾವು ಕಾಣುತ್ತೇವೆ. ಇಲ್ಲಿ ಪುರುಷರಿಗೆ ಮಾತ್ರ ಅಂತ ಅನಿಸುತ್ತೆ, ಆದರೆ ಪತಿ ಪತ್ನಿಯರಿಬ್ಬರೂ ಕೂಡ ಸೇರಿ ಸಾಧನೆ ಮಾಡುವಾಗ ಪತಿಯ ಚಿಂತನೆಯಲ್ಲಿ, ಪತಿಯ ಪುಣ್ಯದಲ್ಲಿ ಆ ಪತ್ನಿಯ ಪಾಲು ಉಂಟು. ಆ ಕಾರಣಕ್ಕಾಗಿ ಪತಿ ಒಳಗೆ ಪುರುಷನೊಳಗೆ ಮಾಡಬೇಕಾದ ಚಿಂತನೆಯನ್ನು ಇಲ್ಲಿ ತಿಳಿಸಿಕೊಟ್ಟಾರೆ. ಹಾಗೆ ಕೇಶಗಳು, ತಲೆಯಲ್ಲಿರುವಂತಹ ಕೂದಲಗಳು, ಅದೇ ಆ ಅರಮನೆಗೆ ದೇವರ ಮನೆಗೆ ಇರುವಂತಹ ಪತಾಕ, ದೊಡ್ಡದಾದ ಧ್ವಜ. ನಮ್ಮ ಈ ಭಗವಂತ ಈ ಒಂದು ಮನೆಗೆ ಬರಬೇಕು ಅಂದರೆ ಒಂದು ಪುಟ್ಟದಾದ ಅರಮನೆ, ಪುಟ್ಟದಾದ ದೇವಸ್ಥಾನ ಆದರೆ ಸಾಲದು. ಎತ್ತರದ ಮನೆ ಇದು, ಎತ್ತರದ ಸ್ಥಾನ ಇದು. ಆ ಕಾರಣಕ್ಕಾಗಿ ಭಗವಂತನ ಈ ಒಂದು ದಿವ್ಯವಾದ ದೇಹ ಎಂಬ ದೇವಸ್ಥಾನ ಎಷ್ಟು ಅಂತಸ್ತಿನದು ಇದೆ, ಎಷ್ಟು ಎತ್ತರ ಇದೆ ಅನ್ನೋದನ್ನು ತಿಳಿಸ್ತಾರೆ. ಊರಿನಡೆವ ಅಂಗ್ರಿಗಳು ಪಾದ, ಇದು ಮೊದಲನೇ ಸ್ಥಾನ. ಅದರ ಮೇಲೆ ಇರುವಂತಹ ಎತ್ತರದ ಒಂದು
ಮಂಟಪ ಅಥವಾ ಎತ್ತರದ ಒಂದು ಬಿಲ್ಡಿಂಗು ಅದೇ ಜಂಘ, ಅರ್ಥಾತ್ ಆ ಕಾಲಿನ ಮೇಲೆ ಇರುವಂತಹ ಮೊಣಕಾಲು. ಊರು, ತೊಡೆ, ಮಧ್ಯ, ಟೊಂಕ, ಉದರ, ಹೊಟ್ಟೆ, ಶಿರಗಳು, ತಲೆ, ಹೀಗೆ ಈ ಒಂದು ದೇಹವನ್ನೇ ಆರು ಅಂತಸ್ತಿನ ಮನೆ ಅಂತ ನಾನು ಚಿಂತನೆಯನ್ನು ಮಾಡೋಣ. ಕೇವಲ ಟ್ರೈನಿನ ಹಾಗೆ ಎತ್ತರದ ಒಂದೇ ಉದ್ದದ ಮನೆಯಾದರೆ ಸುಂದರವಾಗಿ ಕಾಣೋದಿಲ್ಲ. ಎತ್ತರ ಇರುವ ಹಾಗೆ ಅಗಲವಾಗಿಯೇ ಇರಬೇಕು. ಆ ಕಾರಣಕ್ಕಾಗಿ ಐದು ಕೋಶಗಳು ಹಿಂದೆ ಬಂದದ್ದುಂಟು. ಅನ್ನಮಯ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ, ಆನಂದಮಯ ಅನ್ನುವಂಥ ಐದು ಕೋಶಗಳು ಈ ಐದು ಕೋಣೆಗಳಾಗಿ ಉಂಟು. ಆ ಕಾರಣಕ್ಕಾಗಿ ಈ ಭಗವಂತನ ದಿವ್ಯವಾದಂತಹ ದೇವಸ್ಥಾನದ ಅರಮನೆಯ ರೂಪದಲ್ಲಿ ಇರುವ ಈ ಸಾಧನ ಶರೀರ ಇದೇನಾಗಿದೆ, ಎತ್ತರವೂ ಆಗಿದೆ, ವಿಶಾಲವೂ ಆಗಿದೆ, ಪವಿತ್ರವೂ ಆಗಿದೆ, ಸುಂದರವೂ ಆಗಿದೆ ಅನ್ನೋದಕ್ಕಾಗಿ ಈ ದೇಹದ ಪೋಷಣೆ ಪಾಲನೆಯನ್ನು ನಾನು ಮಾಡ್ತೇನೆ, ಇದನ್ನು ಭಗವಂತನಿಗೆ ಸಮರ್ಪಣೆಯನ್ನು ಮಾಡೋಣ ಅಂತ ಹೇಳಿ ಆ ಭಗವಂತನ ದಿವ್ಯವಾದ ಅನುಗ್ರಹವನ್ನು ಪಡೆಯೋದಕ್ಕಾಗಿ ಭವ್ಯವಾದ ಚಿಂತನೆಯನ್ನು ತಿಳಿಸಿಕೊಡುತ್ತಾರೆ ದಾಸರು. ಐದನೇ ಸಂಧಿಯ 24ನೆಯ ನುಡಿ. ಈ ಶರೀರವೇ ರಥ ಪತಾಕ ಸುವಾಸಗಳ ಪುಂಡ್ರಗಳು ಧ್ವಜ ಸಿಂಹಾಸನವೇ ಚಿತ್ತವು ಸುಬುದ್ಧಿಯೇ ಕಲಶ ಸನ್ಮನವು ಪಾಶಗುಣದಂಡತ್ರಯಗಳು ಶುಭಾಶುಭದ್ವಯ ಕರ್ಮಚಕ್ರ ಮಹಾಸಮರ್ಥಾಶ್ವಗಳು ದಶಕರಣಗಳೆನಿಸುವವು. ಹಿಂದೆ ನಮ್ಮ ಈ ಸಾಧನ ಶರೀರವನ್ನು ಭಗವಂತನಿಗೆ ದಿವ್ಯವಾದ ಅರಮನೆಯಾಗಿ ಪಟ್ಟಣವಾಗಿ ಸಮರ್ಪಣೆಯನ್ನು ಮಾಡಿದ್ದಾಗಿದೆ. ಇದೇ ದೇಹವನ್ನು ಆ ಅರಮನೆಯಿಂದ ಹೊರಗೆ ಹೊರಟ ಭಗವಂತನಿಗೆ ರಥವಾಗಿ ಸಮರ್ಪಣೆಯನ್ನು ಮಾಡೋಣ. ಕಾಟಕ ಇತರೆಯ ಉಪನಿಷತ್ತಿನಲ್ಲೂ ಕೂಡ ನಮಗೆ ತಿಳಿಸಿಕೊಡಬೇಕಾದಾಗ ಈ ದೇಹವನ್ನೇ ರಥವನ್ನಾಗಿ ಚಿಂತನೆಯನ್ನು ಮಾಡೋದಕ್ಕಾಗಿ ಹೇಳಿಕೊಡ್ತಾರೆ. ಆ ಉಪನಿಷತ್ತಿನಲ್ಲಿ ಬಂದಂತಹ ವಿಷಯವನ್ನು ಸಂಗ್ರಹ ಮಾಡಿ ನಮಗೆ ತಿಳಿಸ್ತಾ ಇದ್ದಾರೆ ದಾಸರು. ಈ ಶರೀರವೇ ರಥ, ಈ ದೇಹವೇ ಭಗವಂತನಿಗೊಂದು ಉತ್ತಮವಾದಂತಹ ರಥ ಅಂತ ಚಿಂತನೆಯನ್ನು ಮಾಡೋಣ. ಹಾಗೆಯೇ ರಥ ಅಂದ ಮೇಲೆ ರಥಕ್ಕೆ ಇರಬೇಕಾದಂತಹ ಎಲ್ಲ ತರಹದ ಅನುಕೂಲತೆಗಳು, ಲಕ್ಷಣಗಳು ಈ ದೇಹದಲ್ಲಿ ಕಾಣಬೇಕು. ಮೊಟ್ಟ ಮೊದಲನೆಯದಾಗಿ ರಥಕ್ಕೆ ಮೇಲೆ ಎತ್ತರದ ಒಂದು ಪತಾಕ ಇರುತ್ತೆ. ಮುಂದೆ ಧ್ವಜ ಅಂತೂ ಬರ್ತದೆ. ಪತಾಕ, ಧ್ವಜ ಸಾಮಾನ್ಯವಾಗಿ ಎರಡು ಒಂದೇ ಅರ್ಥದಲ್ಲಿ ಬಳಕೆಯಾದರೂ ಕೂಡ ಆ ಧ್ವಜಗಳಲ್ಲಿ ಆಕಾರ ವ್ಯತ್ಯಾಸಗಳಿದೆ. ಹೀಗಾಗಿ ಅದರ ಪುಸ್ತಕದಲ್ಲಿ ಕೊಟ್ಟಿದೆ, ನೋಡಬಹುದು. ಆ ಪತಾಕ ಮತ್ತು ಧ್ವಜ ಇವೆರಡನ್ನೂ ಕೂಡ ಚಿಂತನೆಯನ್ನು ಮಾಡೋಣ. ಆ ಪತಾಕ ಅಂತ ಚಿಂತನೆಯನ್ನು ಮಾಡುವ ಪ್ರಸಂಗದಲ್ಲಿ ಸುವಾಸಗಳು, ಯಾವಾಗಲೂ ಉತ್ತಮವಾದ, ಶುಭ್ರವಾದ, ವಿಹಿತವಾದ ವಸ್ತ್ರಗಳನ್ನು ಧಾರಣೆ ಮಾಡಬೇಕು. ಸಾಮಾನ್ಯವಾಗಿ ಪೂಜೆಯ ಸಂದರ್ಭದಲ್ಲಿ, ಒಟ್ಟಾರೆ ಮಡಿಯ ಸಂದರ್ಭದಲ್ಲಿ ಅತ್ಯಂತ ಹೊಲಸಾದ, ಹರಕಾದ ವಸ್ತ್ರಗಳನ್ನು ಸ್ವೀಕಾರ ಮಾಡುತ್ತೇವೆ. ಅದು ಕೇವಲ ನೋಡಲಿಕ್ಕೆ ಚೆನ್ನಾಗಿ ಕಾಣೋದಿಲ್ಲ ಅಷ್ಟೇ ಅಲ್ಲ, ಆ ದೇವರಿಗೆ ಅಪಮಾನ ಮಾಡಿದ ಹಾಗೆ. ದೇವರ ರಥವನ್ನು ನಾವು ಅಲಂಕಾರ ಮಾಡಲಿಕ್ಕೆ ಹೊರಟಾಗ ಸುವಾಸಗಳು ಇರಬೇಕು, ಒಳ್ಳೆಯ ವಸ್ತ್ರಗಳು, ಶುಭ್ರವಾದದ್ದು ಇರಬೇಕು, ವಿಹಿತವಾದದ್ದು ಇರಬೇಕು, ನೋಡಲು ಸುಂದರವಾಗಿರಬೇಕು, ದೇವರಿಗೂ ಪ್ರೀತಿಯಾಗಬೇಕು. ಹಾಗೆಯೇ ಉತ್ತಮವಾದಂತಹ ನಾಮ ಅದನ್ನೇ ಧ್ವಜ ಅಂತ ಚಿಂತನೆಯನ್ನು ಮಾಡೋಣ. ನಮ್ಮ ಚಿತ್ತ ಒಳಗಿರುವಂತಹ ಏನು ವಿಶಾಲವಾದಂತಹ ಮನಸ್ಸು, ಅದನ್ನು ದೇವರಿಗೆ ಸಿಂಹಾಸನವಾಗಿ ಸಮರ್ಪಣೆಯನ್ನು ಮಾಡೋಣ. ಸಿಂಹಾಸನ ವಿಶಾಲವಾಗಿ ಇರುತ್ತೆ, ಹಾಗೆಯೇ ಮನಸ್ಸು ವಿಶಾಲವಾಗಬೇಕು. ಸಂಕುಚಿತವಾದ ಸ್ವಭಾವ ಮನಸ್ಸಿನಲ್ಲಿ ಬೇಡ. ಎಲ್ಲರಿಗೂ ಉಪಕಾರ ಮಾಡೋಣ. ನನ್ನನ್ನು ನಿಂದನೆ ಮಾಡಿದವರು, ನನ್ನನ್ನು ಸ್ತೋತ್ರ ಮಾಡಿದವರು, ನನ್ನ ಬಗ್ಗೆ ತಲೆನೇ ಕೆಡಿಸಿಕೊಳ್ಳದೇ ಇದ್ದವರು ಎಲ್ಲರಿಗೂ ನಾನು ಮನಸ್ಸಿನಿಂದ ಪ್ರೀತಿಯ ಹಾರೈಕೆಯನ್ನು ಮಾಡುತ್ತೇನೆ. ಹಾಗೆ ಮನಸ್ಸನ್ನು ವಿಶಾಲ ಮಾಡಿದಾಗ ಅದು ದೇವರಿಗೆ ಸಿಂಹಾಸನ ಆಗುತ್ತೆ. ಜೊತೆಗೆ ಬುದ್ಧಿಯೇ ಕಲಶ. ಕಲಶ ಇದು ಪವಿತ್ರವಾಗಿ ಇರುತ್ತೆ, ಜೊತೆಗೆ ತುಂಬಿಕೊಂಡಿರ್ತದೆ. ಅದು ದೇವರ ಪೂಜೆಗೆ, ಮಂಗಳ ಕಾರ್ಯಕ್ಕೆ ಉಪಯೋಗ ಬೀಳುತ್ತೆ. ಹಾಗೆ ನನ್ನ ಬುದ್ಧಿಯು ಕೂಡ ಅರಬುದ್ಧಿ ಇರಬಾರದು. ಯಾವುದೇ ಒಂದು ವಿಚಾರವನ್ನು ಅರ್ಧಂಬರ್ಧ ತಿಳಿದು ಇನ್ನೊಬ್ಬರನ್ನು ಅಪಮಾನ ಮಾಡೋದಕ್ಕಾಗಿ ನನ್ನ ಬುದ್ಧಿಯ ಬೆಳವಣಿಗೆ ಆಗೋದು ಬೇಡ. ಆ ಬುದ್ಧಿ ಪೂರ್ಣವಾಗಿ ಇರಲಿ.
ಜೊತೆಗೆ ಭಗವಂತನಿಗೆ ಭಗವದ್ಭಕ್ತರಿಗೆ ಸಂತೋಷ ಆಗುವ ರೀತಿಯಲ್ಲಿ ಉಪಯೋಗ ಆಗುವ ಹಾಗೆ ಅದು ನಡೆಯಬೇಕು. ಸನ್ಮನ, ನನ್ನೊಳಗಿರುವಂತಹ ಮನಸ್ಸು, ಮನಸ್ಸಿನ ವಿಚಾರಗಳು, ಅದು ಎಲ್ಲವೂ ಕೂಡ ಪಾಶದ ಹಾಗೆ, ಹಗ್ಗದ ಹಾಗೆ ಕಂಟ್ರೋಲ್ ಆಗಬೇಕು. ಮನಸ್ಸು ಓಡಾಡುತ್ತೆ, ಒಂದು ಕಡೆ ನಿಲ್ಲೋದಿಲ್ಲ. ಹೀಗಾಗಿ ಆ ಎಲ್ಲೆಲ್ಲೋ ಓಡಾಡುವ ಮನಸ್ಸನ್ನು ನಿಯಂತ್ರಣ ಮಾಡೋದಕ್ಕಾಗಿ, ಕೈ ಬಿಟ್ಟರೆ ಓಡಿ ಹೋಗುವಂತಹ ಹಗ್ಗವನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳೋದಕ್ಕಾಗಿ ಹೇಗೆ ಪ್ರಯತ್ನ ಪಡುತ್ತೇವೆ, ಹಾಗೆ ಮನಸ್ಸನ್ನು ನಿಗ್ರಹ ಮಾಡೋದಕ್ಕಾಗಿ ಪ್ರಯತ್ನ ಮಾಡಿಕೊಳ್ಳೋಣ. ಜೊತೆಗೆ ನನ್ನೊಳಗೇ ಗುಣತ್ರಯಗಳು ಇದೆ. ಆ ರಥದೊಳಗೆ ಬೇಕಾದ ಗಟ್ಟಿಯಾದ ಆಧಾರವಾದ ಒಂದು ದಂಡ ಇರುತ್ತದೆ. ಆ ದಂಡವೇ ಈ ನಮ್ಮ ಗುಣಗಳು. ಆ ಗುಣಗಳನ್ನು ಮೊದಲಿನಿಂದಲೂ ನಾವು ಪಡೆದುಕೊಂಡು ಬಂದಿದ್ದೇವೆ. ಆ ಭಗವಂತ ಕೊಟ್ಟಂತಹ ಸತ್ವಗುಣವನ್ನೇ ಬಳಸಿಕೊಂಡು ಸಾಧನೆಯನ್ನು ಮಾಡಿಕೊಳ್ಳೋಣ. ಜೊತೆಗೆ ನಾವು ಮಾಡುವಂತಹ ಯಾವುದೇ ಕರ್ಮ ಅದು ಒಂದು ಅಶುಭ ಒಂದು ಅಶುಭ ಆಗತ್ತೆ. ನಮ್ಮ ನಮ್ಮ ಜನ್ಮಾಂತರದ ಪ್ರಾರಬ್ಧ ಕರ್ಮ ಅನುಸಾರವಾಗಿ ನಡೀತಾ ಇರುತ್ತೆ. ಹೀಗಾಗಿ ಶುಭ ಕರ್ಮವೇ ಆಗಲಿ ಅಶುಭ ಕರ್ಮವೇ ಆಗಲಿ ಯಾವುದನ್ನು ಬಿಡಲಿಕ್ಕೆ ಆಗುವುದಿಲ್ಲ. ಎರಡನ್ನೂ ನಾವು ಅನಿವಾರ್ಯವಾಗಿ ಚಕ್ಕೊಂಡು ಹೋಗಲೇಬೇಕು. ರಥ ನಡೆಯಬೇಕಾದಾಗ ಹೇಗೆ ಎರಡು ಚಕ್ರಗಳು ಅನಿವಾರ್ಯವೋ, ಹಾಗೇ ನಮ್ಮ ಕರ್ಮಾನುಸಾರ ನಡೆಯುವಂತಹ ಶುಭ ಕರ್ಮ ಅಶುಭ ಕರ್ಮ ಎರಡನ್ನೂ ಕೂಡ ನಾವು ದೇವರಿಗೆ ಸಮರ್ಪಣೆ ಮಾಡೋಣ. ಆ ರಥವನ್ನು ಎಳೆದೊಯ್ಯುವಂತಹ ಸಮರ್ಥವಾದ ಅಶ್ವಗಳೇ ಕರಣಗಳು, ಇಂದ್ರಿಯಗಳು. ಆ ಇಂದ್ರಿಯಗಳಿಂದ ಒಳ್ಳೆಯದನ್ನೂ ಮಾಡಬಹುದು, ಕೆಟ್ಟದನ್ನೂ ಮಾಡಬಹುದು. ಆ ಇಂದ್ರಿಯಗಳಿಂದಲೇ ದೇಹ ನಡೆಯುತ್ತೆ. ಅದಕ್ಕೋಸ್ಕರವಾಗಿ ಈ ಇಂದ್ರಿಯಗಳಲ್ಲಿ, ಇಂದ್ರಿಯಾಭಿಮಾನಿಗಳಲ್ಲಿ ಇರುವಂತಹ ಭಗವಂತನನ್ನು ಪ್ರಾರ್ಥನೆಯನ್ನು ಮಾಡ್ತಾ, ನನ್ನ ಇಂದ್ರಿಯದ ಮೂಲಕವಾಗಿ ಸತ್ಕರ್ಮವನ್ನು ಮಾಡಿಸಿ ಈ ದೇಹ ಎಂಬ ರಥವನ್ನು ಸ್ವೀಕಾರ ಮಾಡು ಅಂತ ಪ್ರಾರ್ಥನೆಯನ್ನು ಮಾಡುತ್ತಾರೆ ನಮ್ಮ ಪರವಾಗಿ ದಾಸರು. 5ನೇ ಸಂಧಿಯ 25ನೇ ನುಡಿ. ಮಾತರಿಶ್ವನು ದೇಹರಥದೊಳು ಸೂತನಾಗಿಹ ಸರ್ವಕಾಲದಿ ಶ್ರೀತರುಣಿ ವಲ್ಲಭರತಿಕನೆಂದರಿದು ನಿತ್ಯದಲ್ಲಿ ಪ್ರೀತಿಯಿಂದಲಿ ಪೋಷಿಸುತ್ತವ ತಾತಪಾದಿಗಳಿಂದಲಿ ಅವಿರತ ಈತನು ವಿನೊಳು ಮಮತೆ ಬಿಟ್ಟ ಅವನಿ ಮಹಯೋಗಿ. ಈ ದೇಹವನ್ನು ರಥವಾಗಿ ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ. ರಥ ಅಂದರೆ ಹೇಗಿರತ್ತೆ, ಹೇಗಿರಬೇಕು ಅನ್ನುವುದನ್ನು ಹಿಂದಿನ ನುಡಿಯಲ್ಲಿ ಚಿಂತನೆಯನ್ನು ಮಾಡಿದೆ ಸ್ವಲ್ಪ ಮಟ್ಟಿಗೆ. ಆ ದೇಹಕ್ಕೆ ಬೇಕಾಗುವಂತಹ ಏನೇನು ಲಕ್ಷಣಗಳು, ರಥದಲ್ಲಿ ರಥಕ್ಕೆ ಬೇಕಾದ ಲಕ್ಷಣಗಳು ದೇಹದಲ್ಲಿ ಹೇಗುಂಟು ಅನ್ನೋದನ್ನು ತಿಳಿಸಿದ್ದಾರೆ. ಮುಖ್ಯವಾಗಿ ಆ ರಥವನ್ನು ಓಡಿಸುವಂತಹ ಒಬ್ಬ ಸಾರಥಿ, ಜೊತೆಗೆ ರಥದಲ್ಲಿ ಇರುವಂತಹ ರಥಿಕ, ಅವನ ಪರಿಚಯವನ್ನು ಮಾಡಿಸಿಕೊಡ್ತಾರೆ ಇಲ್ಲಿ. ಈ ದೇಹ ಎಂಬಂತಹ ರಥಕ್ಕೆ ಕುದುರೆಗಳಾಯಿತು, ಹಗ್ಗ ಆಯಿತು, ಸಿಂಹಾಸನ ಆಯಿತು, ಉಳಿದೆಲ್ಲವೂ ಆಯಿತು. ಆದರೆ ಮುಖ್ಯವಾಗಿ ಈ ದೇಹವನ್ನು ಸರಿಯಾದ ರೀತಿಯಲ್ಲಿ ನಡೆಸಿಕೊಂಡು ಹೋಗುವಂತಹ ಸೂತ ಸಾರಥಿ ಅವನೇ ಮಾತರಿಶ್ವ, ವಾಯುದೇವರು. ಹಿಂದೆ ತಿಳಿದಿದ್ದೇವೆ, ವೇದ ಮಾತಾದಲ್ಲೂ ಕೂಡ ಈ ವಾಯುದೇವರ ಸ್ತೋತ್ರ ಇದೆ. ಅದಕ್ಕಾಗಿ ಮಾತರಿಶ್ವ ನಮಗೆ ತಾಯಿಯ ಹಾಗೆ ನಿರಂತರವಾಗಿ ಪ್ರೀತಿಯನ್ನು, ಮಮತೆಯನ್ನು, ಅಂತಃಕರಣವನ್ನು ತೋರಿಸ್ತಾರೆ. ಅದಕ್ಕಾಗಿ ಮಾತರಿಶ್ವ ಎಲ್ಲಿಯವರೆಗೆ ವಾಯುದೇವರು ನಮ್ಮ ಒಳಗೆ ನಿಂತುಕೊಂಡು ಪ್ರಾಣಶಕ್ತಿಯನ್ನು ನೀಡಿ ಉಸಿರಾಟ ನಡೆಸ್ತಾರೋ ಅಲ್ಲಿಯವರೆಗೆ ತಾನೇ ದೇಹ ಓಡಾಡೋದು, ನಿಲ್ಲೋದು ಎಲ್ಲವೂ. ಹಾಗಾದರೆ ಪ್ರಾಣ ಇದ್ದಾಗ ರಥದ ದೇಹದ ಓಡಾಟ, ಪ್ರಾಣ ಹೋಯಿತು, ರಥ ನಿಂತಿತು, ದೇಹ ಬಿದ್ದಿತು. ಆ ದೇಹ ಎಂಬ ರಥವನ್ನು ಸರಿಯಾದ ರೀತಿಯಲ್ಲಿ ನಡೆಸಿಕೊಂಡು ಹೋಗುವ ವ್ಯಕ್ತಿ ಸೂತ ಸಾರಥಿ, ಅವರೇ ವಾಯುದೇವರು. ಕೇವಲ ಒಂದು ದಿನ, ಒಂದು ವರ್ಷ ಅಲ್ಲ, ಸರ್ವಕಾಲದಿ. ಅದೇ ರೀತಿಯಾಗಿ ಸರ್ವಕಾಲದಲ್ಲೂ ಕೂಡ ರಥಿಕನಾಗಿ ಇರುವಂತಹ ವ್ಯಕ್ತಿನೇ ಶ್ರೀ ತರುಣಿ ವಲ್ಲಭ ಪರಮಾತ್ಮ. ಆ ಭಗವಂತ ಇಲ್ಲಿ ರಥಿಕನಾಗಿ ಮುಖ್ಯವಾಗಿ ನಮ್ಮ ದೇಹರಥದಲ್ಲಿ ಸ್ವಾಮಿಯಾಗಿ ನಿಯಾಮಕನಾಗಿ ಇದ್ದಾನೆ. ರಥಿಕನಲ್ಲಿ ವ್ಯತ್ಯಾಸ ಆಗತ್ತೆ, ಕೆಲವೊಮ್ಮೆ ಡ್ರೈವರ್ ಅವನೇ ಇರ್ತಾನೆ, ಓನರ್ ಚೇಂಜ್ ಆಗ್ತಾ ಇರ್ತಾನೆ. ಇಲ್ಲಿ ಹಾಗಿಲ್ಲ, ಎಂದಿಗಾದರೂ ಕೂಡ ಸರ್ವಕಾಲದಿ ಆ ಭಗವಂತನೇ ಇದ್ದಾನೆ. ಆ ಕಾರಣಕ್ಕಾಗಿ ನಾನು ದೇಹವನ್ನು ಪೋಷಣೆ ಮಾಡ್ತಾ ಇದ್ದೇನೆ ಅನ್ನುವ ಚಿಂತನೆ ನನಗಿರಲಿ,
ಪ್ರೀತಿಯಿಂದಲೇ ಪೋಷಿಸುತ್ತ. ಆ ದೇಹದ ಮೇಲೆ ಪ್ರೀತಿ ಇರಲಿ, ಆದರೆ ಮಮಕಾರ ಬೇಡ. ಆ ಪ್ರೀತಿ ಇರೋದು ಯಾಕೆ? ಇದು ದೇವರ ರಥ ಆದದ್ದಕ್ಕಾಗಿ. ಹಾಗೇನೆ ಈ ಒಂದು ದೇಹವನ್ನು ಪ್ರೀತಿಯಿಂದ ಪೋಷಣೆ ಮಾಡೋದು, ಅದರ ಅರ್ಥ ಈ ದೇಹವನ್ನು ಹೇಗೆ ಬೇಕೋ ಹಾಗೆ ಅನಾವಶ್ಯಕವಾಗಿ ದೇಹಕ್ಕೆ ಶ್ರಮವನ್ನು ಕೊಡಬಾರದು. ಯಾವುದೇ ತರಹದ ಗಾಳಿ ಬಿಸಿಲು ಇದ್ದಾಗಲೂ ವಿಹಿತವಾದ ರೀತಿಯಲ್ಲಿ ಸಾಧನೆಗಾಗಿ ತಪಸ್ಸು ಮಾಡೋದು ಬೇರೆ, ವ್ಯರ್ಥವಾಗಿ ದೇಹಕ್ಕೆ ತೊಂದರೆಯನ್ನು ಕೊಡೋದು ಬೇಡ. ಕಾರಣ ಇದು ದೇವರ ರಥ. ಆ ದೇವರ ರಥಕ್ಕಾಗಿ ನಾನು ಈ ದೇಹಕ್ಕೆ ಒಂದು ಪೋಷಣೆಯನ್ನು ಮಾಡ್ತೇನೆ, ಆಹಾರವನ್ನು ಕೊಡ್ತೇನೆ ಅಂತ ದೇಹದ ಪೋಷಣೆ ಮಾಡಿದರೂ ನನ್ನ ದೇಹ ಅಂತ ಪೋಷಣೆ ಮಾಡದೆ ಆ ಒಂದು ಮಮಕಾರವನ್ನು ಯಾರು ಬಿಡುತ್ತಾರೋ ಅವನೇ ಯೋಗಿ ಆಗ್ತಾನೆ. ಇವತ್ತು ದೇಹದ ಪೋಷಣೆಯನ್ನು ನಾವು ಮಾಡೋದನ್ನು ಬಿಡ್ತಾ ಇಲ್ಲ, ಅವಶ್ಯವಾಗಿ ದೇಹಕ್ಕೆ ರಕ್ಷಣೆ ಮಾಡ್ತೇವೆ, ದೇಹಕ್ಕೆ ಬೇಕಾದಂತಹದ್ದನ್ನು ಕೊಡ್ತೇವೆ. ಆದರೆ ನನ್ನ ದೇಹ ಚೆನ್ನಾಗಿ ಕಾಣಬೇಕು, ನನ್ನ ದೇಹ ತುಂಬ ದಿನ ಇರಬೇಕು ಅನ್ನುವಂತಹ ನನ್ನದು ಅನ್ನುವ ಅಹಂಕಾರ ಮಮಕಾರಕ್ಕಾಗಿ ದೇಹದ ಪೋಷಣೆ ಮಾಡಿದ್ದಕ್ಕಾಗಿ ಬಂಧಕ ಆಗ್ತಾ ಇದೆ. ಆದರೆ ಇದು ನನ್ನ ಅಂಥ ಚಿಂತನೆಯನ್ನು ಮಾಡದೆ ದೇವರ ಸೇವೆಗಾಗಿ ಅಂಥ ಚಿಂತನೆಯನ್ನು ಮಾಡ್ತಾ ಹೊರಟರೆ ಅದೇ ಮೋಚಕ ಆಗತ್ತೆ. ಅದಕ್ಕೋಸ್ಕರವಾಗಿ ಈ ದೇಹವನ್ನು ಪೋಷಣೆ ಮಾಡಿ ಇದನ್ನು ಸಣ್ಣ ಸಣ್ಣ ಕಾರಣಕ್ಕೋಸ್ಕರವಾಗಿ ಆತ್ಮಹತ್ಯೆ ಮಾಡಿಕೊಳ್ಳೋದಾಗಲಿ, ಹೇಗೋ ದೇಹವನ್ನು ವ್ಯರ್ಥವಾಗಿ ತಿಂದುಂಡು ಕೊಬ್ಬಿದ ಆನೆಯ ಹಾಗೆ ಬೆಳೆಸೋದಾಗಲಿ, ನೋಡಲಿಕ್ಕೂ ನಮ್ಮ ಆರೋಗ್ಯಕ್ಕೂ ತೊಂದರೆಯಾಗುವ ರೀತಿಯಲ್ಲಿ ದೇಹವನ್ನು ಹಾಳು ಮಾಡಿಕೊಳ್ಳೋದು ಬೇಡ. ಕಾರಣ ಈ ದೇಹವನ್ನು ಭಗವಂತನ ರಥ ಅಂತ ಹೇಳಿ ಚಿಂತನೆಯನ್ನು ಮಾಡುತ್ತಾ ಆ ದೇಹವನ್ನು ಪೋಷಣೆ ಮಾಡಿದರೂ ಮಮಕಾರವನ್ನು ಬಿಟ್ಟು ಯೋಗಿಯ ಹಾಗೆ ಜೀವನವನ್ನು ನಡೆಸಬೇಕು, ಅಂತಹ ಯೋಗಿಯ ಲಕ್ಷಣವನ್ನು ತಿಳಿಸಿಕೊಡ್ತಾ ಇದ್ದಾರೆ ದಾಸರು ಈ ಒಂದು ಸುಂದರವಾದಂತಹ ನುಡಿಯಲ್ಲಿ. 5ನೇ ಸಂಧಿಯ 26ನೇ ನುಡಿ. ಭವವೆನಿಪವನದಿಯೊಳು ಕರ್ಮ ಪ್ರವಾಹದೊಳು ಸಂಚರಿಸುತಿಹ ದೇಹ ವಸುನಾವೆಯ ಮಾಡಿ ತಮ್ಮವರಿಂದಲೊಡಗೂಡಿ ದಿವಸ ದಿವಸಗಳಲ್ಲಿ ಲಕುಮೀಧವನು ಕ್ರೀಡಿಪನೆಂದು ಚಿಂತಿಸಿ ಪವನನಯ್ಯ ಭವಾಬ್ಧಿ ದಾಟಿಸಿ ಪರಮ ಸುಖವೀವ. ಈ ಸಾಧನ ಶರೀರವನ್ನು ಪರಮಾತ್ಮನಿಗೆ ಸಮರ್ಪಣೆಯನ್ನು ಮಾಡಬೇಕಾದಾಗ ಅನೇಕ ರೀತಿಯ ಚಿಂತನೆಗಳನ್ನು ತಿಳಿಸಿಕೊಡ್ತಾ ಇದ್ದಾರೆ. ಈ ದೇಹ ಭಗವಂತನ ಮನೆ, ಈ ದೇಹ ಭಗವಂತನ ಪಟ್ಟಣ, ಭಗವಂತನ ಅರಮನೆ, ಪರಮಾತ್ಮನ ರಥ ಅಂತೆಲ್ಲ ತಿಳಿಸಿ ಈಗ ಈ ದೇಹವನ್ನು ಭಗವಂತನ ದೋಣಿ ಅಂತ, ಹಡಗು ಅಂತ ತಿಳಿಸಿಕೊಡ್ತಾರೆ. ಆ ದೋಣಿಯಲ್ಲಿ ನಾವು ಸಾಗಬೇಕಾದಾಗ ಆ ಭಗವಂತನೆಂಬಂತಹ ಅಂಬಿಗನ ಚಿಂತನೆಯನ್ನು ಮಾಡಬೇಕು. ಪುರಂದರದಾಸರು ಹೇಳ್ತಾರಲ್ಲ, ಅಂಬಿಗ ನಾನಿನ್ನ ನಂಬಿದೆ. ಆ ಜಗತ್ತಿನೊಳಗೆ ಇರುವಂತಹ ದೊಡ್ಡದಾದ ಈ ಒಂದು ನದಿ, ಇದು ಸಮುದ್ರ, ಇದು ನದಿಯಲ್ಲ. ಸಂಸಾರವೆಂಬಂತಹ ಭವವೆನಿಪವ ನದಿಯೊಳು, ಭವ ಸಂಸಾರ, ಈ ಸಂಸಾರವೆಂಬಂತಹ ಸಮುದ್ರ, ಈ ಸಮುದ್ರದೊಳಗೆ ನಿರಂತರವಾಗಿ ಪ್ರವಾಹಗಳು ಬರ್ತಾ ಇದೆ, ಅದೇ ಕರ್ಮ ಪ್ರವಾಹ. ತುಂಬ ಜನ ಅಂತಾರೆ, ನಾ ಏನೂ ಮಾಡಿಲ್ಲ, ಯಾಕೆ ದೇವರು ನನಗೆ ಹೀಗೆ ಶಿಕ್ಷೆ ಕೊಟ್ಟ, ನಾ ಏನೂ ಮಾಡಿಲ್ಲ ಅನ್ನೋದೇ ದೊಡ್ಡದಾದ ಅಪರಾಧ. ಪ್ರತಿ ಕ್ಷಣದಲ್ಲೂ ಒಂದಲ್ಲ ಒಂದು ಕರ್ಮಗಳನ್ನು ನನ್ನಿಂದ ದೇವರು ಮಾಡಿಸ್ತಾನೇ ಇರ್ತಾನೆ. ದೇಹದಿಂದ ಆಗದೆ ಹೋದರೂ ಮನಸ್ಸಿನಿಂದ ಕರ್ಮಗಳು ನಡೀತಾ ಇರತ್ತೆ. ಹಾಗಾದರೆ ನಾ ಏನೂ ಮಾಡಿಲ್ಲ ಅಂದರೆ ಅರ್ಥ ಶಾಸ್ತ್ರವಿಹಿತವಾದ ದೇವರು ಆಜ್ಞೆ ಮಾಡಿದಂತಹ ಕರ್ಮಗಳನ್ನು ನಾನು ಮಾಡಿಲ್ಲ ಅಂತಲೇ ಅರ್ಥ. ಅದಕ್ಕಾಗಿ ನಿರಂತರವಾಗಿ ಆ ಕರ್ಮಗಳಲ್ಲಿ ನಾವು ಚಿಂತನೆಯನ್ನು ಮಾಡ್ತಾ ನಮಗೆ ವಿಹಿತವಾದ ಕರ್ಮಗಳನ್ನು ಮಾಡಬೇಕು. ಈ ದೇಹವೇ ಒಂದು ದೊಡ್ಡದಾದ ನಾವೇ ದೋಣಿ ಅಂತ ಚಿಂತನೆಯನ್ನು ಮಾಡೋಣ. ಆ ದೋಣಿಯಲ್ಲಿ ಸಾಗಬೇಕಾದಾಗ ನಾನೊಬ್ಬನೇ ಸಾಗುವುದಲ್ಲ, ನಾನು ತಮ್ಮವರಿಂದ ಒಡಗೂಡಿ. ಎಷ್ಟೋ ಜನ ಊಟಕ್ಕೆ, ಇನ್ಯಾವುದೋ ಪಾರ್ಟಿಗೆ, ಇನ್ಯಾವುದೋ ತಮಾಷೆಯ ವಿವಾಹಕ್ಕಾಗಿ ಅಥವಾ ಇನ್ಯಾವುದೋ ಸಾಂಸಾರಿಕ ಲೌಕಿಕ ಕಾರಣಕ್ಕೆ ಹೆಂಡತಿ ಮಕ್ಕಳನ್ನು ಸೇರಿಸಿಕೊಳ್ಳುತ್ತೇವೆ. ಆದರೆ ಪಾಠ, ಪ್ರವಚನ, ದಾನ, ಧರ್ಮ, ಯಾವುದಾದರೂ ಒಂದು ಸತ್ಕರ್ಮ, ಸಾತ್ವಿಕವಾದ ಧಾರ್ಮಿಕವಾದ ಕಾರ್ಯ ಅಂದ ಕೂಡಲೇ ಮನೆಗೆ ಒಬ್ಬರಾದರೆ ಸಾಕು ಅಂದ್ಕೊಳ್ಳುತ್ತೇವೆ. ಆದರೆ ದಾಸರಂತಾರೆ,
ಈ ದೇಹದಿಂದ ನಾನು ಕರ್ಮಗಳನ್ನು ಮಾಡಬೇಕಾದಾಗ ನಾನೊಬ್ಬನೇ ಮಾಡೋದು ಬೇಡ, ತಮ್ಮವರಿಂದ ನನ್ನ ಹೆಂಡತಿ ಮಕ್ಕಳು ಬಂಧುಗಳು ಸಂಬಂಧಿಕರು ಎಲ್ಲರನ್ನೂ ಸೇರಿಸಿಕೊಂಡು ನಾನು ಸಾಧನೆಯನ್ನು ಮಾಡಬೇಕು. ಈ ದೇಹ ಇದು ಸಾಧನ ಶರೀರ, ದೇವರು ಕೊಟ್ಟ ದೋಣಿ. ದೋಣಿ ಸರಿಯಾದ ದಡವನ್ನು ಮುಟ್ಟಬೇಕು, ಜೊತೆಗೆ ಕತ್ತಲೆಯಲ್ಲಿ ಓಡಿಸುವುದು ತುಂಬ ಕಷ್ಟ. ಹೀಗಾಗಿ ಬೆಳಕು ಇರಬೇಕಾದಾಗ ಇನ್ನೂ ಕತ್ತಲೆ ಆಗುವ ಮೊದಲೇ ನಾನು ದಡವನ್ನು ಮುಟ್ಟಬೇಕು. ನನ್ನ ಪಾಲಿನ ಕತ್ತಲೆ ಅದೇ ಮರಣ. ಮರಣ ಬರುವ ಮೊದಲೇ, ನನ್ನ ಜೀವನ ಅಸ್ತ ಆಗುವ ಮೊದಲೇ ನಾನು ನನ್ನ ಗುರಿಯನ್ನು ಮುಟ್ಟಬೇಕು. ಹಾಗೇನೆ ದೋಣಿಯನ್ನು ನಾನೇ ಹಾಳು ಮಾಡಬಾರದಲ್ಲ. ಈ ಶರೀರ ಇದು ದೇವರು ಕೊಟ್ಟದ್ದು. ಸಣ್ಣ ಸಣ್ಣ ಕಾರಣಕ್ಕಾಗಿ ಆತ್ಮಹತ್ಯೆಯನ್ನು ಮಾಡಿಕೊಳ್ಳೋದಾಗಲಿ ಅಥವಾ ಯಾವುದೋ ತರಹದ ರೋಗಗಳು ಬಂದಾಗ ಉದಾಸೀನನಾಗಿದ್ದು ದೇಹವನ್ನು ಹಾಳು ಮಾಡಿದರೆ ನಾನು ದೇವರಿಗೆ ಮೋಸ ಮಾಡಿದಂತೆ, ಅನ್ಯಾಯ ಮಾಡಿದಂತೆ, ಜೊತೆಗೆ ನನ್ನನ್ನೇ ನಾನು ನಾಶ ಮಾಡಿಕೊಂಡಂತೆ. ಅದಕ್ಕಾಗಿ ಈ ದೇಹ ಎಂಬಂತಹ ದೋಣಿಯಲ್ಲಿ ನನ್ನೆಲ್ಲ ಸಂಬಂಧಿಕರನ್ನು ಕರೆದುಕೊಂಡು ಸಾಧನೆ ಮಾಡಿಸೋಣ. ಹಾಗೇನೆ ಈ ಶರೀರದೊಳಗೆ, ಈ ಶರೀರ ಎಂಬ ದೋಣಿಯೊಳಗೆ ಪ್ರತಿನಿತ್ಯವೂ ಲಕ್ಷ್ಮೀಪತಿಯಾದ ಪರಮಾತ್ಮ ಕ್ರೀಡೆಯನ್ನು ಮಾಡುತ್ತಾನೆ. ಎಂತಹ ಭಾಗ್ಯ! ಯಾವುದೋ ಒಬ್ಬ ಸಾಮಾನ್ಯ ಬ್ರಾಹ್ಮಣ, ಸಾಮಾನ್ಯನಾದಂತಹ ಒಬ್ಬ ವ್ಯಕ್ತಿ ಮನೆಗೆ ಬಂದರೆ ಖುಷಿ ಪಡುತ್ತೇವೆ. ನಿರಂತರವಾಗಿ ಆ ಭಗವಂತ ಈ ದೇಹಕ್ಕೆ ಬರತಾನೆ, ಕುಣಿತಾನೆ ಅಂತಾದರೆ ಎಂತಹ ಪುಣ್ಯ! ಚಿಂತನೆ ಮಾಡಿದರೆ ಉಂಟು. ಅಂತಹ ಪವನ ನಯ್ಯ, ಪವನನನ್ನು ವಾಯುದೇವರನ್ನು ಕೊಟ್ಟಂತಹ ಸಂಕರ್ಷಣ, ನಮ್ಮನ್ನು ಕರ್ಷಣ ಮಾಡಿ ಎಳೆದುಕೊಂಡು ಒಯ್ಯುವನು ಅವನು ಈ ಸಂಸಾರವೆಂಬಂತಹ ಸಾಗರವನ್ನು ದಾಟಿಸಿ ಪರಮ ಸುಖವನ್ನು, ಮೋಕ್ಷವನ್ನು ಕೂಡ ಕರೆದುಕೊಂಡು ಹೋಗಿ ಕೊಡ್ತಾ ಇದ್ದಾನೆ. ಅದಕ್ಕಾಗಿ ಭಗವಂತನ ಚಿಂತನೆಯನ್ನು ಮಾಡೋಣ. ದೇಹ ಎಂಬಂತಹ ಸಾಧನ ಶರೀರವನ್ನು ದೇವರಿಗೆ ದೋಣಿಯಾಗಿ ಸಮರ್ಪಣೆಯನ್ನು ಮಾಡೋಣ. ಹೇ ಅಂಬಿಗ, ನಾನಿನ್ನ ನಂಬಿದೆ. ನೀನು ಈ ಸಾಧನ ಶರೀರದ ಮೂಲಕವಾಗಿ ಸಾಧನೆ ಮಾಡಿಸಿ ನನ್ನನ್ನು ಮುಕುತಿ ಎಂಬಂತಹ ಗುರಿಯನ್ನು ಮುಟ್ಟಿಸುವಂತ ದಾಸರು ಈ ನುಡಿಯ ಮೂಲಕವಾಗಿ ಪ್ರಾರ್ಥನೆಯನ್ನು ಕಲಿಸಿಕೊಡುತ್ತಾರೆ. 5ನೇ ಸಂಧಿಯ 27ನೇ ನುಡಿ. ಆಪಣಾಲಯ ಗತ ಪದಾರ್ಥವು ಸ್ತ್ರೀ ಪುರುಷರಿಂದ್ರಿಯಗಳಲ್ಲಿ ದೀಪ ಪಾವಕರೊಳಗಿಡುವ ತೈಲಾದಿ ದ್ರವ್ಯಗಳ ಆ ಪರಮಗವದಾನವೆಂದು ಪದೇ ಪದೇ ಮರೆಯದಲೆ ಸ್ಮರಿಸುತ್ತ ಭೂಪನಂದದಿ ಸಂಚರಿಸು ನಿರ್ಭಯದಿ ಸರ್ವತ್ರ. ಸಂಸಾರದಲ್ಲಿ ಒಂದಲ್ಲ ಒಂದು ತರಹದ ಭಯಗಳು ನಮಗೆ ನಿತ್ಯದಲ್ಲೂ ಕಾಡ್ತಾ ಇರುತ್ತೆ. ಭಯವಿಲ್ಲದಂತಹ ಜೀವನವನ್ನು ಮಾಡಿಸುವುದು ತುಂಬಾ ಕಷ್ಟ. ಸಾಮಾನ್ಯ ಜನರಿಗೆ ಭಯಗಳು ಹೆಚ್ಚುವುದಾದರೆ ಜ್ಞಾನಿಗಳಿಗೆ ಭಯಗಳು ಇಲ್ಲ. ಕಾರಣ ಆ ಭಯವನ್ನು ಗೆಲ್ಲುವ ಉಪಾಯವನ್ನು ತಿಳಿಸಿಕೊಡ್ತಾ ಇದ್ದಾರೆ ದಾಸರು. ಆಪಣಾಲಯಗತ ಪದಾರ್ಥವು, ಆಪಣ ಅಂದರೆ ಅಂಗಡಿ, ಮಾರ್ಕೆಟ್, ಶಾಪಿಂಗ್. ಆ ಮಾರ್ಕೆಟಿಂಗ್ ಮಾಡಲಿಕ್ಕೆ ಹೋದಾಗ ಆ ಸಂದರ್ಭದಲ್ಲಿ ಅಲ್ಲಿರುವಂತಹ ಅನೇಕ ತರಹದ ಪದಾರ್ಥಗಳನ್ನು ನೋಡ್ತಾರೆ, ಸ್ತ್ರೀಯರಾಗಲಿ ಪುರುಷರಾಗಲಿ. ಆ ಸ್ತ್ರೀ ಪುರುಷರು ಪದಾರ್ಥಗಳನ್ನು ನೋಡಿದಾಗ ಇಂದ್ರಿಯಗಳಲ್ಲಿ ಆ ಪದಾರ್ಥಗಳನ್ನು ಸ್ವೀಕಾರ ಮಾಡ್ತಾರೆ, ಅದರ ಸಂಸ್ಕಾರ ಅಲ್ಲಿ ಬರುತ್ತೆ. ಯಾವಾಗ ಒಂದೊಂದು ಇಂದ್ರಿಯದಿಂದ ಒಂದೊಂದು ತರಹದ ಪದಾರ್ಥವನ್ನು ನಾವು ಸ್ವೀಕಾರ ಮಾಡ್ತೇವೆ, ಆ ಸ್ವೀಕಾರ ಮಾಡಿದಂತೆ ದೇಹ ಬೆಳೀತಾ ಹೋಗುತ್ತೆ. ನಮಗೆ ದೇಹ ಬೆಳೆಯೋದಕ್ಕಾಗಿ ಆಹಾರ ಬೇಕು. ಆ ಆಹಾರವನ್ನು ಇಡುವುದರಿಂದ ಹೇಗೆ ದೇಹ ದಷ್ಟಪುಷ್ಟವಾಗಿ ಬೆಳೆಯುತ್ತೋ ಅದಕ್ಕೆ ದೃಷ್ಟಾಂತವನ್ನು ಕೊಡ್ತಾರೆ. ದೀಪ ಪಾವಕರೊಳಗೆ ಇಡುವ ತೈಲಾದಿ ದ್ರವ್ಯಗಳ. ಒಂದು ದೀಪ ಅದು ಬೆಳೆಯಬೇಕಾದರೆ, ಅದು ದೊಡ್ಡದಾಗಬೇಕಾದರೆ ಅದಕ್ಕೆ ಎಣ್ಣೆ ಮುಂತಾದವುಗಳು ಬೇಕು. ಯಾವಾಗ ದೀಪಕ್ಕೋಸ್ಕರವಾಗಿ ಬೇಕಾದ ಪದಾರ್ಥಗಳನ್ನು ನಾವು ಹಾಕ್ತೇವೆ, ಹಾಗೆ ಬೆಳೀತಾ ಹೋಗುತ್ತೆ. ಹಾಗೇ ಮನಸ್ಸು ದೀಪದ ಹಾಗೆ, ಅದು ಬೆಳಗಬೇಕು, ಪ್ರಕಾಶವನ್ನು ನೀಡಬೇಕು, ಮನಸ್ಸಿಗೆ ನೆಮ್ಮದಿ ಶಾಂತಿ ಸುಖ ಸಿಗಬೇಕು. ಹಾಗಾದರೆ ಅಲ್ಲಿ ಬರುವಂತಹ ಕಪ್ಪನ್ನು, ಅಲ್ಲಿ ಬರುವಂತಹ ಹೊಲಸನ್ನು ತೆಗೆದು ಹಾಕೋಣ. ಯಾವುದದು? ನಾನು ನನ್ನದು ಅನ್ನುವ ಅಹಂಕಾರವನ್ನು ಬಿಟ್ಟು ಮಾಡುವಂತಹ ಎಲ್ಲ ಕರ್ಮಗಳನ್ನು ದೇವರಿಗೆ ಒಪ್ಪಿಸೋಣ.
ರಾಜನಾದಂತೆ ಅಧಿಕಾರಿಯಾದಂತೆ ಜವಾಬ್ದಾರಿ ಹೆಚ್ಚುತ್ತಾ ಹೋಗುತ್ತೆ. ಜವಾಬ್ದಾರಿ ಹೆಚ್ಚಿದಷ್ಟು ಮನುಷ್ಯನಿಗೆ ಟೆನ್ಷನ್ ಜಾಸ್ತಿ ಆಗತ್ತೆ. ಸಾಮಾನ್ಯನಾದಂತಹ ಪ್ರಜೆಗಾಗಲಿ, ಬೀದಿಯಲ್ಲಿ ಇರುವಂತಹ ಒಬ್ಬ ಯಾವ ಜವಾಬ್ದಾರಿ ಇಲ್ಲದಂತಹ ವ್ಯಕ್ತಿಗಾಗಲಿ ಅವನಿಗೆ ಯಾವ ಭಯಗಳಿಲ್ಲ. ಅದರ ಅಭಿಪ್ರಾಯ ಹಾಗಾದರೆ ಬೇಜವಾಬ್ದಾರಿಯ ಜೀವನವನ್ನು ನಡೆಸಬೇಕು ಅಂತ ಅರ್ಥವಲ್ಲ. ನಾನು ಪ್ರಾಮಾಣಿಕನಾದ ಸೇವಕನಾಗಬೇಕು. ನನ್ನ ಯಜಮಾನ ಏನು ಹೇಳುತ್ತಾನೆ ಅಷ್ಟು ಮಾಡೋದು, ಅವನಿಗೆ ಬೀಗವನ್ನು ಕೀಲಿಯನ್ನು ಕೊಡೋದು, ನನ್ನ ಕೆಲಸ ಮುಗಿಯಿತು ಅಂತ ನಿಶ್ಚಿಂತೆಯಿಂದ ಇರೋದು. ಹಾಗೆ ನಾವು ಯಾವುದೇ ತರಹದ ಕರ್ಮವನ್ನು ಮಾಡಿದರೂ ಆ ಎಲ್ಲ ಕರ್ಮಗಳನ್ನು ಆ ಪರಮಗೆ ಅವಧಾನವೆಂದು, ಪರಮಗ ಪರಮರು ಉತ್ತಮರು ಶ್ರೇಷ್ಠರು ಎಲ್ಲರನ್ನು ತನ್ನೊಡನೆ ಗಮನ ಮಾಡಿಸಿಕೊಳ್ತಾನೆ, ನಡೆಸಿಕೊಂಡು ಹೋಗ್ತಾನೆ. ಅಥವಾ ಎಂತೆಂಥ ಉತ್ತಮರಿಗೂ ಜ್ಞಾನ ಸಿಗಬೇಕು ಅಂದರೆ ಭಗವಂತನಿಂದ, ಅವರಿಗೆ ಜ್ಞಾನ ಕೊಡುವವನು, ಅದಕ್ಕಾಗಿ ಅವನು ಪರಮಗ. ಅಂತಹ ಜ್ಞಾನಪೂರ್ವಕವಾಗಿ ಜ್ಞಾನಸ್ವರೂಪನಾದಂತಹ ಪರಮಾತ್ಮನಿಗೆ ನಾವು ಮಾಡುವ ಎಲ್ಲ ಕರ್ಮಗಳನ್ನು ಆಹುತಿಯ ರೂಪದಲ್ಲಿ ಸಮರ್ಪಣೆಯನ್ನು ಮಾಡೋಣ. ಅವಧಾನ ಅಂದರೆ ಆಹುತಿ. ಆ ರೀತಿಯಾಗಿ ಕರ್ಮಗಳ ಸಮರ್ಪಣೆಯನ್ನು ಭಗವಂತನಿಗೆ ಮಾಡಬೇಕಾದಾಗ, ಯಾವುದೋ ದೊಡ್ಡ ಕರ್ಮ ಆದಾಗ, ನಾಲ್ಕು ಜನ ಅತಿಥಿ ಬ್ರಾಹ್ಮಣರು ಬಂದಾಗ, ಭೋಜನದ ಸಂದರ್ಭದಲ್ಲಿ ಮಾತ್ರ ಕೃಷ್ಣಾರ್ಪಣಮಸ್ತು ಅಂತ ಹೇಳುತ್ತೇವೆ ಹೊರತು, ನಿತ್ಯದಲ್ಲಿ ನಾನೊಬ್ಬನೇ ಇದ್ದಾಗ, ಯಾವುದಾದರೂ ಸಣ್ಣ ಸಣ್ಣ ಕರ್ಮಗಳನ್ನು ಮಾಡಿದಾಗ ಕೃಷ್ಣಾರ್ಪಣಮಸ್ತು ಅಂತ ಹೇಳುವ ಸ್ವಭಾವ ನನ್ನದಾಗಿಲ್ಲ, ಮರೆತು ಹೋಗತ್ತೆ. ಒಂದು ನುಡಿಯ ಅರ್ಥದ ಚಿಂತನೆ ಆಯಿತಲ್ಲ, ಸರಿ ಹಾಗಾದರೆ ಭಗವಂತನಿಗೆ ಸಮರ್ಪಣೆಯನ್ನು ಮಾಡಿಬಿಡೋಣ. ಹೀಗೆ ಆ ಭಗವಂತನಿಗೆ ಪ್ರತಿಯೊಂದು ಕರ್ಮಗಳಲ್ಲೂ ಕೂಡ ಮರೆಯದಂತೆ ಸಮರ್ಪಣೆಯನ್ನು ಮಾಡಬೇಕು. ಯಾವಾಗ ನನ್ನದೆಲ್ಲವನ್ನು ದೇವರಿಗೆ ಒಪ್ಪಿಸಿದೆ, ನನಗ್ಯಾವ ಭಯ ಇಲ್ಲ, ನನಗಾವ ಚಿಂತೆ ಇಲ್ಲ, ಈ ಕರ್ಮದಿಂದ ಮುಂದೇನಾಗತ್ತೆ ಅದು ದೇವರಿದ್ದಾನೆ ಫಲ ಕೊಡೋದಕ್ಕೆ. ನಾನು ಈ ಒಂದು ನುಡಿಯನ್ನು ತಿಳಿದೆ, ಅರ್ಥದ ಚಿಂತನೆ ಮಾಡಿದೆ, ಸರಿ ಇದರಿಂದ ನನಗೇನು ಅನ್ನುವ ಚಿಂತೆ ನನಗೆ ಬೇಡ, ದೇವರಿಗೆ ಒಪ್ಪಿಸಿದ್ದೇನೆ, ಆ ಭಗವಂತ ನನಗೆ ಕೊಡುತ್ತಾನೆ. ಹೀಗೆ ಯಾವ ಮನುಷ್ಯ ಭಯವಿಲ್ಲದಂತೆ ಮಾಡುವ ಸತ್ಕರ್ಮಗಳನ್ನು ಕರ್ತವ್ಯ ಕರ್ಮಗಳನ್ನು ದೇವರಿಗೆ ಒಪ್ಪಿಸ್ತಾನೆ, ಅವನೇ ಭೂಪ ರಾಜನ ಹಾಗೆ ಸುಖವಾಗಿ ಇರ್ತಾನೆ. ಹೀಗೆ ಜೀವನದಲ್ಲಿ ಸುಖವಾಗಿ ಇರಬೇಕಾದಂತಹ ಲಕ್ಷಣಗಳನ್ನು ತಿಳಿಸ್ತಾರೆ, ರಾಜನಾಗದೇ ರಾಜನಂತೆ ಇರುವುದನ್ನು ತಿಳಿಸಿಕೊಡುತ್ತಾರೆ. 5ನೇ ಸಂಧಿಯ 28ನೇ ನುಡಿ. ವಾರಿಜ ಭವಾಂಡವೆ ಸುಮಂಟಪ ಮೇರುಗಿರಿ ಸಿಂಹಾಸನವು ಭಾಗೀರಥಿಯ ಮಜ್ಜನವು ದಿಗ್ವಸ್ತ್ರಗಳು ನುಡಿಮಂತ್ರ ಭೂರುಹಜ ಫಲ ಪುಷ್ಪಗಂಧ ಸಮೀರ ಶಶಿರವಿ ದೀಪಭೂಷಣ ತಾರಕೆಗಳೆಂದರ್ಪಿಸಲು ಕೈಕೊಂಡು ಮನ್ನಿಸುವ. ಅದ್ಭುತವಾದಂತಹ ವ್ಯಾಪ್ತೋಪಾಸಕರು ಮಾಡುವಂತಹ ಚಿಂತನೆಯನ್ನು ನಮಗೆ ಪರಿಚಯ ಮಾಡಿಸಿಕೊಡುತ್ತಾರೆ ದಾಸರು. ನಮ್ಮ ಶರೀರವನ್ನು ಭಗವಂತನಿಗೆ ಅನೇಕ ರೀತಿಯಲ್ಲಿ ಸಮರ್ಪಣೆ ಮಾಡಿದ್ದಾಯಿತು. ನಮ್ಮೊಳಗಿರುವಂತಹ ಇಂದ್ರಿಯಗಳನ್ನು ಭಗವಂತನಿಗೆ ಸಮರ್ಪಣೆ ಮಾಡಿಯಾಯಿತು, ಕರ್ಮಗಳ ಸಮರ್ಪಣೆಯಾಯಿತು. ಮಾತ್ರವಲ್ಲ, ಸಮಗ್ರವಾದಂತಹ ಬ್ರಹ್ಮಾಂಡವನ್ನೇ ಭಗವಂತನಿಗೆ ಸಮರ್ಪಣೆಯನ್ನು ಮಾಡಬೇಕು. ಅರೆ, ಬ್ರಹ್ಮಾಂಡ ನಮ್ಮದಲ್ಲವಲ್ಲ, ನಮ್ಮದನ್ನು ನಾವು ಸಮರ್ಪಣೆ ಮಾಡಬಹುದು, ನಮ್ಮದಾಗದ್ದನ್ನು ಹೇಗಪ್ಪ ಮಾಡೋದು, ಚಿಂತೆ ಬೇಡ. ನಮ್ಮದು ಯಾವುದಿದೆ? ದೇಹ ನಮ್ಮದಲ್ಲ, ಬುದ್ಧಿ ನಮ್ಮದಲ್ಲ, ಇಂದ್ರಿಯ ನಮ್ಮದಲ್ಲ, ನಮ್ಮದು ಯಾವುದೂ ಅಲ್ಲ, ಎಲ್ಲವೂ ದೇವರದೇ. ದೇವರದನ್ನೇ ದೇವರಿಗೆ ಸಮರ್ಪಣೆ ಮಾಡ್ತಾ ಇದ್ದೇವೆ. ಅದರ ಅರ್ಥ ಇದೆಲ್ಲವೂ ಭಗವಂತನಿಂದ ಬಂದದ್ದು, ಭಗವಂತನಿಗಾಗಿ ಇರೋದು ಅನ್ನುವ ಚಿಂತನೆ ನಮಗಾಗಬೇಕು. ಆ ಕಾರಣಕ್ಕಾಗಿ ವಾರಿಜ ಭವಾಂಡ, ವಾರಿ ನೀರು, ವಾರಿಜ ನೀರಿನಲ್ಲಿ ಹುಟ್ಟಿದ ಕಮಲ, ವಾರಿಜ ಭವ ಕಮಲದಲ್ಲಿ ಹುಟ್ಟಿದ ಬ್ರಹ್ಮ, ವಾರಿಜ ಭವಾಂಡ ಬ್ರಹ್ಮಾಂಡ. ಸಮಗ್ರವಾದಂತಹ ಭಗವಂತನ ವಿರಾಟ್ ರೂಪಕ್ಕೆ ಒಂದು ಪುಟ್ಟದಾದ ಮಂಟಪ, ಪುಟ್ಟದಾದ ಮನೆ, ಪುಟ್ಟದಾದ ಲೋಕ ಸಾಲೋದಿಲ್ಲ. ಬ್ರಹ್ಮಾಂಡವೇ ಅವನಿಗೋಸ್ಕರವಾಗಿ ಮಂಟಪದಂತೆ ಇದೆ. ಆ ಮಂಟಪದಲ್ಲಿ ಇರುವಂತಹ ಎತ್ತರದ ಸಿಂಹಾಸನ ಅದೇ ಮೇರುಗಿರಿ. ಅಂತಹ ವಿರಾಟ್ ರೂಪಕ್ಕೆ, ದೊಡ್ಡದಾದ ರೂಪಕ್ಕೆ ಅಭಿಷೇಕ ಮಾಡೋದಕ್ಕೆ ನನ್ನ ಮನೆಯ ಪುಟ್ಟದಾದ ಒಂದು
ಕಲಶ ಸಾಲೋದಿಲ್ಲ. ಅದಕ್ಕಾಗಿ ಆಕಾಶದಿಂದ ಹರಿದು ಬರುವಂತಹ ಭಾಗೀರಥಿಯನ್ನೇ ಪ್ರಾರ್ಥನೆ ಮಾಡೋಣ. ತಾಯಿ, ನೀನೇ ಆ ಭಗವದ್ ರೂಪಕ್ಕೆ ಮಜ್ಜನವನ್ನು, ಸ್ನಾನವನ್ನು, ಅಭಿಷೇಕವನ್ನು ಮಾಡಿಸು. ಅಂತಹ ದೊಡ್ಡದಾದಂತಹ ರೂಪಕ್ಕೆ ವಸ್ತ್ರವನ್ನು ಎಲ್ಲಿಂದ ತರೋಣ? ಇರುವ ತಿರುಪತಿಯ ಶ್ರೀನಿವಾಸನಿಗೇನೆ ನಮ್ಮ ಸಾಮಾನ್ಯ ವಸ್ತ್ರಗಳು ಸಾಕಾಗೋದಿಲ್ಲ, ಅಲ್ಲಿಯ ವಸ್ತ್ರಗಳು ಸ್ಪೆಷಲ್ಲಾಗಿ ಬೇಕು, ದೊಡ್ಡದಾಗಿರೋದು. ಹೀಗಿರುವಾಗ ಬ್ರಹ್ಮಾಂಡವನ್ನು ತುಂಬಿದಂತಹ ವ್ಯಾಪ್ತವಾದ ಆ ರೂಪಕ್ಕೆ ವಸ್ತ್ರ ಕೊಡುವಂತಹ ಶಕ್ತಿ ನಮಗೆಲ್ಲಿ ಉಂಟು? ಅದಕ್ಕಾಗಿ ದಿಕ್ಕುಗಳೇ ವಸ್ತ್ರ. ದೇವರ ಸನ್ನಿಧಾನ ಹೆಚ್ಚಿದಂತೆ ಮಂತ್ರಗಳು ಹೆಚ್ಚಾಗತ್ತೆ. ನಮ್ಮಂತಹ ಸಾಮಾನ್ಯರು ಪೂಜೆ ಮಾಡಬೇಕಾದಾಗ ಇರುವ ಮಂತ್ರಗಳು, ಸ್ತೋತ್ರಗಳು, ಹಾಡುಗಳು ಸ್ವಲ್ಪ. ಯಾರಾದರೂ ಸನ್ಯಾಸಿಗಳು, ಪೀಠಾಧಿಪತಿಗಳು ಪೂಜೆ ಮಾಡಬೇಕಾದಾಗ ಅಲ್ಲಿರುವಂತಹ ವಿಶೇಷವಾದ ಮೂರ್ತಿಗಳನ್ನು ಸ್ತೋತ್ರ ಮಾಡುವ ಮಂತ್ರಗಳು ಹೆಚ್ಚಾಗತ್ತೆ. ಹಾಗಾದರೆ ಈ ವ್ಯಾಪ್ತವಾದ ರೂಪಕ್ಕೆ ಸಣ್ಣ ಪುಟ್ಟ ಮಾತುಗಳಲ್ಲ, ಎಲ್ಲ ನುಡಿಗಳು ದೇವರಿಗೆ ಮಂತ್ರವೇ ಆಗಬೇಕು. ಹಾಗೇನೆ ಭೂರುಹಜ, ಭೂಮಿಯಲ್ಲಿ ಬೆಳೆಯುವಂತಹ ವೃಕ್ಷ, ಆ ವೃಕ್ಷದಲ್ಲಿ ಹುಟ್ಟುವ ಯಾವುದೇ ಫಲ, ಪುಷ್ಪ, ಅದರಿಂದ ಬರುವ ಗಂಧ, ಅಲ್ಲಿ ಬೀಸುವಂತಹ ಸಮೀ ಗಾಳಿ, ಇದು ಎಲ್ಲವನ್ನು ಕೂಡ ಭಗವಂತನಿಗೆ ಸಮರ್ಪಣೆಯನ್ನು ಮಾಡೋಣ. ಆ ಗಾಳಿಯನ್ನೇ ಗಂಧವಾಗಿ ದೇವರಿಗೆ ಅರ್ಪಿಸೋಣ. ಅಂತಹ ಪರಮಾತ್ಮನ ಮುಂದೆ ಎರಡು ದೀಪಗಳು ಬೇಕಲ್ಲ, ಅದಕ್ಕಾಗಿ ಶಶಿ, ರವಿ ಅವರಿಬ್ಬರೇ ಆ ದೀಪವಾಗಿ ನಿಂತುಕೊಳ್ಳುತ್ತಾ ಇದ್ದಾರೆ. ಅಂತಹ ಭಗವಂತನಿಗೆ ದೊಡ್ಡದಾದ ಒಂದು ಆಭರಣ ಬೇಕು, ಮಾಲೆ ಬೇಕು. ಅದೇ ತಾರಕೆಗಳು, ನಕ್ಷತ್ರಗಳು, ಎಣಿಸಲಾಗದ ಅನಂತವಾದ ನಕ್ಷತ್ರಗಳು, ಅದ್ಭುತವಾದ ತೇಜಸ್ಸನ್ನು ಕೊಡುವಂತಹ ನಕ್ಷತ್ರಗಳು ದೇವರೇ ಸೃಷ್ಟಿ ಮಾಡಿದ್ದದು. ಆ ಭಗವಂತ ಸೃಷ್ಟಿ ಮಾಡಿದಂತಹ ನಕ್ಷತ್ರಗಳನ್ನು ಪರಮಾತ್ಮ ನಿನ್ನದನ್ನು ನೀನು ಸ್ವೀಕಾರ ಮಾಡು. ಆ ನಕ್ಷತ್ರಗಳನ್ನೇ ಆಭರಣವಾಗಿ, ಭೂಷಣವಾಗಿ, ಮಾಲೆಯಾಗಿ ನೀನು ಸ್ವೀಕಾರ ಮಾಡುವಂತ ಸುಮ್ಮನೆ ಕೈ ಮುಗಿದು ದೂರದಲ್ಲಿ ಕುಳಿತು ಅನ್ನೋದು ಅನುಸಂಧಾನ ಮಾಡುವುದಷ್ಟೇ ನಮ್ಮ ಕೆಲಸ. ಅಷ್ಟು ಮಾಡಿದರೆ ಸಾಕು, ದೇವರು ಅದನ್ನು ಕೈಕೊಂಡು ಮನ್ನಿಸುವ ಸ್ವೀಕಾರವನ್ನು ಮಾಡ್ತಾನಂತೆ. ಇದು ದೇವರ ಅದ್ಭುತವಾದ ಕಾರುಣ್ಯ. ಕೇವಲ ನಾನು ಮಾಡಬೇಕು, ನನ್ನ ಕಡೆ ಮಾಡಲಿಕ್ಕಾಗೋದಿಲ್ಲ ಅಂತ ಕೈ ಚೆಲ್ಲೋದು ಬೇಡ. ನನ್ನ ಕಡೆ ಮಾಡಲಿಕ್ಕಾಗೋದಿಲ್ಲ ಅನ್ನೋದು ಸತ್ಯ. ಮಾನಸಿಕವಾದ ಅನುಸಂಧಾನಕ್ಕೆ ಸಾಧ್ಯತೆ ಉಂಟು. ಅದನ್ನು ದೇವತೆಗಳು ಮಾಡುತ್ತಾರೆ, ನಾವು ಪ್ರಯತ್ನ ಮಾಡೋಣ, ಅಥವಾ ಮಾಡ್ತಾರೆ ಅಂತ ಚಿಂತನೆಯಾದರೂ ಮಾಡೋಣ. ಆ ರೀತಿಯಾಗಿ ಭಗವಂತನಿಗೆ ಸಮರ್ಪಣೆ ಮಾಡಿದರೆ ಅದನ್ನು ಸ್ವೀಕಾರ ಮಾಡಿ ನಮ್ಮ ರಕ್ಷಣೆಯನ್ನು ಮಾಡುತ್ತಾನೆ. ಇಲ್ಲಿ ಭಗವಂತ ಅನ್ನುವ ಶಬ್ದ ಪ್ರತ್ಯೇಕವಾಗಿ ಇಲ್ಲ. ಅದಕ್ಕಾಗಿ ಹಿಂದಿನ ಪರಮಗ ಅನ್ನುವಂತಹದ್ದನ್ನಾದರೂ ತಿಳಿದುಕೊಳ್ಳಿ. ಅಥವಾ ಸಿಂಹಕ್ಕೆ ಆಸನವಾಗಿರುವ ನರಸಿಂಹ ರೂಪ, ಸಿಂಹ ಅಂದರೆ ಶ್ರೇಷ್ಠ ಸರ್ವೋತ್ತಮನಾದ ದೇವತೆಗೆ ಇದರ ಸಮರ್ಪಣೆ ಅಂತ ಚಿಂತನೆ ಮಾಡೋಣ. 5ನೇ ಸಂಧಿಯ 29ನೇ ನುಡಿ. ಭೂಸುರರೊಳಿ ಪಬ್ಜಭವನೊಳು ವಾಸುದೇವನು ವಾಯು ಖಗಪ ಸದಾಶಿವ ಹಿಪೇಂದ್ರನು ವಿವಸ್ವನ್ನಾಮಕನು ಸೂರ್ಯ ಭೇಷಕಾಮಮ ರಾಸ್ಯವರುಣಾದಿ ಸುರರು ಕ್ಷತ್ರಿಯರೊಳಿಪ್ಪರು ವಾಸವಾಗಿಹ ಸಂಕರ್ಷಣನ ನೋಡಿ ಮೋದಿಪರು. ಜಗನ್ನಾಥದಾಸರು ಯಾವ ಯಾವ ಜಾತಿಯ ಜನರಲ್ಲಿ ಯಾವ ದೇವತೆಗಳಿದ್ದಾರೆ, ಭಗವಂತನ ರೂಪ ಯಾವುದುಂಟು ಅನ್ನುವುದನ್ನು ತಿಳಿಸ್ತಾ ಇದ್ದಾರೆ. ಅಂದರೆ ಮುಖ್ಯವಾದ ಉದ್ದೇಶ ಶ್ರೀಮದಾಚಾರ್ಯರ ಸಾಮಾಜಿಕ ದೃಷ್ಟಿಯನ್ನು, ಅವರ ಸಿದ್ಧಾಂತದ ಮುಖ್ಯವಾದ ವಿಚಾರ ವಿಷಯಗಳನ್ನು ತಿಳಿಸಿಕೊಡ್ತಾ ಯಾವುದೇ ಜಾತಿಯಲ್ಲಿದ್ದರೂ ಕೂಡ ಯೋಗ್ಯನಾದ, ಸಾತ್ವಿಕನಾದ, ಧರ್ಮದ ಮೇಲೆ, ಹಿರಿಯರ ಮೇಲೆ, ಗುರುಗಳ ಮೇಲೆ ಗೌರವ ಇರುವ ವ್ಯಕ್ತಿಯಲ್ಲಿ ನಾವು ಗೌರವವನ್ನು ತೋರಬೇಕು. ಆ ಗೌರವವನ್ನು ಸಮರ್ಪಿಸಬೇಕಾದಾಗ ಕೇವಲ ಆ ವ್ಯಕ್ತಿಗೆ ಅಂದುಕೊಳ್ಳದೆ ಆ ವ್ಯಕ್ತಿಯಲ್ಲಿ ಇರುವಂತಹ ದೇವತೆಗಳು, ಅಲ್ಲಿರುವ ಭಗವಂತನ ರೂಪ, ಅದರ ಚಿಂತನೆಯನ್ನು ಮಾಡಿ ಆ ಜಾತಿಯ ಜನರೊಳಗೆ ದೇವರನ್ನು ಕಾಣ್ತಾ ಕರ್ಮಗಳ ಸಮರ್ಪಣೆಯನ್ನು ಮಾಡಬೇಕು. ಪ್ರಧಾನವಾಗಿ ಮೊದಲಿನಿಂದಲೂ ಶಾಸ್ತ್ರೀಯವಾಗಿ ಬಂದಂತಹ ಜಾತಿಗಳು 4, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಕ್ರಮವಾಗಿ ಇಂದು ಬೇಕಾದಷ್ಟು ನಾವು ಕಾಣುತ್ತೇವೆ. ಅದರೊಳಗಿರುವಂತಹ ಬ್ರಾಹ್ಮಣರಲ್ಲಿ ಮುಖ್ಯವಾಗಿ ನಾವು ಕಾಣ್ತಾ ಇರೋದೇ
ಭೂಸುರರೊಳಿಪ್ಪ ಅಬ್ಜಭವನೊಳು ವಾಸುದೇವನು. ಬ್ರಾಹ್ಮಣರಲ್ಲಿ ಪ್ರಧಾನವಾಗಿ ಇರುವಂತಹ ದೇವತೆ ಅಬ್ಜಭವ. ಅಪ ನೀರು, ಅಬ್ಜ ನೀರಿನಲ್ಲಿ ಹುಟ್ಟಿದಂತಹ ಕಮಲ. ಆ ಕಮಲದಲ್ಲಿ ಅವತರಿಸಿದಂತಹ ಹುಟ್ಟಿದ ವ್ಯಕ್ತಿ ಬ್ರಹ್ಮದೇವರು. ಆ ಬ್ರಹ್ಮದೇವರು ಇರೋದಕ್ಕಾಗಿ ಅವರು ಬ್ರಾಹ್ಮಣರು. ಆ ಬ್ರಹ್ಮದೇವರಲ್ಲಿ ವಾಸುದೇವ ರೂಪಿಯಾದಂತಹ ಪರಮಾತ್ಮ ಇದ್ದಾನೆ. ಹಾಗಾದರೆ ಯಾವುದೇ ಬ್ರಾಹ್ಮಣ ಜಾತಿಯ ವ್ಯಕ್ತಿಯಲ್ಲಿ ನಾವು ಒಂದು ಗೌರವವನ್ನು ಸಲ್ಲಿಸಬೇಕಾದಾಗ ಕೇವಲ ವ್ಯಕ್ತಿಗೆ ಅಲ್ಲ, ಅಲ್ಲಿರುವಂತಹ ಬ್ರಹ್ಮದೇವರಿಗೆ, ವಾಸುದೇವನಿಗೆ. ಅದೇ ರೀತಿಯಾಗಿ ಕ್ಷತ್ರಿಯರಲ್ಲಿ ನಾವು ಕಾಣಬೇಕಾದಾಗ ವಾಯುದೇವರು, ಖಗಪ ಅಂದರೆ ಖ ಆಕಾಶ, ಆ ಆಕಾಶದಲ್ಲಿ ಸಂಚಾರ ಮಾಡುವ ಪಕ್ಷಿಗಳು, ಅವುಗಳಿಗೆ ಪಾಲನೆ ಮಾಡುವಂತಹ ರಾಜ ಅರ್ಥಾತ್ ಗರುಡ, ಮತ್ತು ಸದಾಶಿವ ರುದ್ರದೇವರು. ಅಹಿಪ ಅಹಿ ಹಾವುಗಳು, ಅವುಗಳಿಗೆ ರಾಜನಾಗಿರುವಂತಹ ಶೇಷ. ಇಂದ್ರ ವಿವಸ್ವಾನ್ ಎಂಬಂತಹ ಸೂರ್ಯ. ಭ ನಕ್ಷತ್ರ, ಅವುಗಳಿಗೆ ಈಶನಾದಂತಹ ಚಂದ್ರ. ಕಾಮ ಮತ್ತು ಅಮರಾಸ್ಯ, ಅಮರರು ದೇವತೆಗಳು. ಆ ದೇವತೆಗಳಿಗೆ ಮುಖಸ್ಥಾನೀಯದಲ್ಲಿ ಇರುವಂತಹ ವ್ಯಕ್ತಿ. ಅಂದರೆ ಯಾವುದೇ ದೇವತೆಗಳಿಗೆ ಆಹುತಿಯನ್ನು ಕೊಡಬೇಕಾದಾಗ ಅಗ್ನಿಯ ಮೂಲಕವಾಗಿಯೇ ತಾನೇ ನಾವು ಕೊಡೋದು. ಹಾಗಾದರೆ ಎಲ್ಲ ದೇವತೆಗಳಿಗೂ ಕೂಡ ಹಾಸ್ಯದ ಮುಖದ ಸ್ಥಾನದಲ್ಲಿ ಇರುವಂತಹ ವ್ಯಕ್ತಿ ಅಗ್ನಿ. ಅದಕ್ಕಾಗಿ ಅಗ್ನಿಗೆ ಅಮರಾಸ್ಯ ಅಂತ ಕರೀತಾರೆ. ಜೊತೆಗೆ ವರುಣ, ಇವರೇ ಮುಂತಾದ ಎಲ್ಲ ತರಹದ ದೇವತೆಗಳು ಕ್ಷತ್ರಿಯರಲ್ಲಿ ಇದ್ದಾರೆ. ಅರ್ಥಾತ್ ಇವತ್ತಿನ ಯಾವುದೇ ಒಬ್ಬ ಯೋಗ್ಯ ರಾಜರಲ್ಲಿ, ಯೋಗ್ಯನಾದಂತಹ ಮಿನಿಸ್ಟರಲ್ಲಿ ಏನಾದರೂ ಗೌರವ ಸಲ್ಲಿಸುವಂತಹ ಪ್ರಸಂಗ ಬಂದಾಗ ಅಲ್ಲಿ ಇಷ್ಟು ಜನ ದೇವತೆಗಳ ಸನ್ನಿಧಾನ ಇದೆ ಅನ್ನುವುದಕ್ಕಾಗಿ ಆ ವ್ಯಕ್ತಿ ಅಂತಹ ದೊಡ್ಡದಾದ ಅಧಿಕಾರದಲ್ಲಿ ಇದ್ದುಕೊಂಡು ಆ ಅಧಿಕಾರದ ಮೂಲಕವಾಗಿ ದೇಶದ, ರಾಜ್ಯದ, ಸಮಾಜದ ಸೇವೆಯನ್ನು ಮಾಡ್ತಾ ಇದ್ದಾನೆ. ಆ ಸೇವೆಗೆ ಶಕ್ತಿಯನ್ನು ಕೊಟ್ಟಂತಹ ವ್ಯಕ್ತಿಗಳು ಈ ಎಲ್ಲ ದೇವತೆಗಳು. ಆ ಎಲ್ಲ ದೇವತೆಗಳ ಅಂತರ್ಯಾಮಿಯಾಗಿ ಇರುವಂತಹ ಭಗವಂತನ ರೂಪವೇ ಸಂಕರ್ಷಣ. ಆ ಸಂಕರ್ಷಣ ಎಲ್ಲರನ್ನು ತನ್ನೊಡೆಗೆ ಎಳೆದುಕೊಳ್ಳುವ ವ್ಯಕ್ತಿ. ದೊಡ್ಡನಾದ ರಾಜ ಬಂದ ಅಂದರೆ ಎಲ್ಲ ಪ್ರಜೆಗಳು ತಾನೇ ಅಲ್ಲಿ ನಿಂತು ನೋಡ್ತಾರೆ. ಹಾಗಾಗಿ ಎಲ್ಲರನ್ನು ತನ್ನೊಳಗೆ ಕರ್ಷಣ ಮಾಡಿಕೊಳ್ಳುತ್ತಾನೆ. ಅದಕ್ಕಾಗಿ ಆ ಸಂಕರ್ಷಣ ರೂಪಿಯಾದಂತಹ ಭಗವಂತ ಅಲ್ಲಿ ಇರ್ತಾನೆ ಅಂತ ತಿಳಿದು ಅದನ್ನು ನೋಡಿ ಆನಂದವನ್ನು ಅನುಭವಿಸಬೇಕು. ಹೀಗೆ ಆ ನಾಲ್ಕು ಜಾತಿಯವರಲ್ಲಿ ಯಾವ ದೇವತೆಗಳು, ಯಾವ ಪರಮಾತ್ಮನ ರೂಪ ಅನ್ನುವುದನ್ನು ತಿಳಿಸಿಕೊಡ್ತಾರೆ ಈ ನುಡಿಯಲ್ಲಿ. 5ನೇ ಸಂಧಿಯ 30ನೇ ನುಡಿ. ಮೀನಕೇತನ ತನಯ ಪ್ರಾಣಾಪಾನ ವ್ಯಾನೋ ದಾನ ಮುಖ್ಯೇ ಕೋನ ಪಂಚಾಶನ್ ಮರುದ್ಗಣ ರುದ್ರವಸುಗಣರು. ಮೇನಕಾತ್ಮಜ ಕುವರ ವಿಶ್ವಕ್ಸೇನ ಧನಪಾದ್ಯ ನಿಮಿಷರನು ಸದಾನುರಾಗದಿ ಧೇನಿ ಪುದುವೈಶರೊಳು ಪ್ರದ್ಯುಮ್ನ. ಬ್ರಾಹ್ಮಣ ಕ್ಷತ್ರಿಯರಾದಂತೆ ವೈಶ್ಯರು ವ್ಯಾಪಾರವನ್ನು ಮಾಡುವಂತಹ, ಬಿಸ್ನೆಸ್ ಮಾಡುವಂತಹ ಅನೇಕ ತರಹದ ಜನರಿಗೂ ಕೂಡ ನಾವು ಗೌರವವನ್ನು ಸಲ್ಲಿಸುವ ಪ್ರಸಂಗ ಬರುತ್ತೆ. ಆ ಗೌರವವನ್ನು ಸಲ್ಲಿಸಬೇಕಾದಾಗ ಅಲ್ಲಿರುವಂತಹ ದೇವತೆಗಳನ್ನು ಸ್ಮರಣೆಯನ್ನು ಮಾಡಿಕೊಂಡು ಆ ವ್ಯಕ್ತಿಗೆ ಗೌರವ ನೀಡಿದಾಗ ವ್ಯಕ್ತಿಯ ಜೊತೆಗೆ ಒಳಗಿರುವ ದೇವತೆಗಳಿಗೆ, ಮುಖ್ಯವಾಗಿ ಪರಮಾತ್ಮನಿಗೆ ಒಂದು ದೊಡ್ಡದಾದ ಪೂಜೆಯನ್ನು ಸಲ್ಲಿಸದಂತಾದೀತು. ಅವರಲ್ಲಿ ಹೇಳಬೇಕಾದಾಗ ಮೊದಲನೆಯದಾಗಿ ಮೀನಕೇತನ ತನಯ. ಮೀನಕೇತನ, ಕೇತನ ಅಂದರೆ ಧ್ವಜ, ಮೀನಧ್ವಜ ಇರುವಂತಹ ವ್ಯಕ್ತಿ ಮನ್ಮಥ. ಆ ಮನ್ಮಥ ಕೃಷ್ಣನಿಗೆ ಮಗನಾಗಿ ಹುಟ್ಟಿ ಬರ್ತಾನೆ, ಅವನೇ ಪ್ರದ್ಯುಮ್ನ. ಹಾಗಾಗಿ ಆ ಪ್ರದ್ಯುಮ್ನನ ತನಯ ಮಗ ಅಂದರೆ ಅನಿರುದ್ಧ. ಆ ಅನಿರುದ್ಧ ಇಲ್ಲಿ ಕೃಷ್ಣನ ಮೊಮ್ಮಗನಾದವನು. ಅವನು ವೈಶ್ಯ ಜಾತಿಯಲ್ಲಿ ಇದ್ದಾನೆ. ಅದೇ ರೀತಿಯಾಗಿ ಪ್ರಾಣ, ಅಪಾನ, ವ್ಯಾನ, ಉದಾನ ಎನ್ನುವಂತಹ ಪಂಚಪ್ರಾಣರಾಗಲಿ, ಜೊತೆಗೆ ಏಕೋನ ಪಂಚಾಶನ್ ಮರುದ್ಗಣ, ಪಂಚಾಶತ 50, ಏಕ ಊನ ಒಂದು ಕಡಿಮೆಯಾದ 50,
ಅರ್ಥಾತ್ 49 ಆ 49 ಜನ ಮರುದ್ದೇವತೆಗಳು ಕೂಡ ಆ ವೈಶ್ಯರಲ್ಲಿ ಇದ್ದಾರೆ. ಹಾಗೆ ರುದ್ರಗಣದವರು, ವಸುಗಣದವರು ಅವರೆಲ್ಲರೂ ಕೂಡ ಅಲ್ಲಿ ಇರ್ತಾರೆ. ಮೇನಕಾತ್ಮಜ ಕುವರ, ಮೇನಕ ಪಾರ್ವತಿಯ ತಾಯಿ, ಆ ಮೇನಕಾಳ ಆತ್ಮಜ ಅಂದರೆ ಮಗಳು ಅಂದರೆ ಪಾರ್ವತಿ, ಆ ಪಾರ್ವತಿಯ ಕುವರ ಅರ್ಥಾತ್ ಗಣಪತಿ, ಆ ಗಣಪತಿಯು ಕೂಡ ಈ ವೈಶ್ಯರಲ್ಲಿ ಇರುವಂತಹ ವ್ಯಕ್ತಿ. ಜೊತೆಗೆ ವಿಶ್ವಕ್ಸೇನ ಮತ್ತು ಧನಪ ಅಂದರೆ ಕುಬೇರ, ಈ ಕುಬೇರನು ಕೂಡ ಅವರಲ್ಲಿ ಇದ್ದಾನೆ. ಆ ಕಾರಣಕ್ಕಾಗಿ ತಾನೇ ಅವರಲ್ಲಿ ಹೆಚ್ಚಿನ ಧನದ ವ್ಯವಹಾರವನ್ನು ಮಾಡಲಿಕ್ಕೆ ಸಾಧ್ಯ, ಹೆಚ್ಚಿನ ಬಿಸ್ನೆಸ್ಸಿನ ಮೂಲಕವಾಗಿ ಶ್ರೀಮಂತಿಕೆಯನ್ನು ಪಡೆಯಲಿಕ್ಕೆ ಸಾಧ್ಯ. ಹೀಗಾಗಿ ಅವರೇನೋ ಶ್ರೀಮಂತರಾಗಿದ್ದಾರೆ, ದೊಡ್ಡದಾದ ಕಂಪನಿಯನ್ನು ಅಥವಾ ಇನ್ಯಾವುದೋ ರೀತಿಯಲ್ಲಿ ವ್ಯಾಪಾರವನ್ನು ನಡೆಸ್ತಾರೆ ಅಂದರೆ ಅದಕ್ಕೆ ಮುಖ್ಯವಾದ ಕಾರಣ ಅವರು ಅನ್ನುವುದಕ್ಕಿಂತ ಅವರೊಳಗಿರುವಂತಹ ಈ ಎಲ್ಲ ದೇವತೆಗಳು. ಆ ಎಲ್ಲ ದೇವತೆಗಳಲ್ಲಿ ನಮಗೆ ಹೆಚ್ಚು ತಲೆಯಲ್ಲಿ ನೆನಪುಳಿಯುತ್ತಾ ಇರೋದು ಕುಬೇರ. ಆ ಕುಬೇರ ಇರೋದಕ್ಕಾಗಿಯೇ ಅವರಲ್ಲಿ ಹೆಚ್ಚಿನ ಈ ತರಹದ ಶಕ್ತಿ, ಶ್ರೀಮಂತಿಕೆ ಬರಲಿಕ್ಕೆ ಸಾಧ್ಯ ಅನ್ನುವುದನ್ನು ಚಿಂತನೆಯನ್ನು ಮಾಡಬೇಕು. ಇವರೇ ಮೊದಲಾದಂತಹ ಎಲ್ಲ ಅನಿಮಿಷರು, ನಿಮೇಷ ಅಂದರೆ ರೆಪ್ಪೆ ಮುಚ್ಚೋದು ಅರ್ಥಾತ್ ನಿದ್ರೆ ಮಾಡೋದು, ಅನಿಮಿಷರು ನಿದ್ರೆ ಮಾಡದವರು ರೆಪ್ಪೆ ಮುಚ್ಚದವರು ಅಂದರೆ ದೇವತೆಗಳು. ಆ ಎಲ್ಲ ದೇವತೆಗಳು ಅವರಲ್ಲಿ ಇದ್ದಾರೆ ಅಂತ ಸದಾನುರಾಗದಿ ಯಾವುದೇ ಒಬ್ಬ ವ್ಯಕ್ತಿಯಲ್ಲಿ ಗೌರವವನ್ನು ನೀಡಬೇಕಾದಾಗ ಅನುರಾಗ ಇರಬೇಕು, ಪ್ರೀತಿ ಇರಬೇಕು, ಮನಸಾರೆ ಅವರಿಗೆ ಗೌರವವನ್ನು ನೀಡಬೇಕು. ಆ ರೀತಿಯಾದ ಗೌರವವನ್ನು ನೀಡಬೇಕಾದಾಗ ಕೇವಲ ಹೊರಗಿನ ವ್ಯಕ್ತಿಯನ್ನು ಕಂಡಾಗ ಅವನಲ್ಲಿ ದೋಷಗಳು ಕಾಣುತ್ತೆ, ಆ ದೋಷದಿಂದಾಗಿ ನಮಗಲ್ಲಿ ಪ್ರೀತಿ ಬರೋದಿಲ್ಲ. ಹಾಗಾದರೆ ಆ ದೋಷ ಅದು ವ್ಯಕ್ತಿಯ ದೋಷ ಆದರೂ ಅದರಲ್ಲಿರುವ ಗುಣ ಅದು ಒಳಗಿರುವಂತಹ ದೇವತೆಗಳ ಶಕ್ತಿಯಿಂದ. ಆ ಕಾರಣಕ್ಕಾಗಿ ಆ ದೇವತೆಗಳನ್ನು ಅದರೊಳಗೆ ಇರುವಂತಹ ಪ್ರದ್ಯುಮ್ನ ರೂಪಿಯಾದ ಪರಮಾತ್ಮನನ್ನು ಚಿಂತನೆ ಮಾಡಬೇಕು. ಆ ತರಹದ ಪ್ರದ್ಯುಮ್ನನ ಚಿಂತನೆ, ದೇವತೆಗಳ ಚಿಂತನೆ ಮಾಡ್ತಾ ಯಾವುದೇ ಒಬ್ಬ ವ್ಯಾಪಾರವನ್ನು ಮಾಡುವಂತಹ ವ್ಯಕ್ತಿಗೆ ಗೌರವ ನೀಡಿದ್ದೇ ಆದರೆ ಭಗವಂತನು ತೃಪ್ತನಾಗ್ತಾನೆ, ಧರ್ಮದ ಮಾರ್ಗದಲ್ಲಿ ನಡೆದಂತಾಗತ್ತೆ, ಸಾತ್ವಿಕ ಜೀವನ ನಮ್ಮಂತಾಗತ್ತೆ.